numbers. Magnificent, marvelous, matchless love. Sustained by your hand, you crown every meadow with color, you paint every shade in the sky. Each day the dawn breaks as a long choral, magnificent, marvelous, matchless love. How great, how sure is love and yours forever. Matchless love. What grace that you entered our brokenness. You came in the fullness of time. How far we have fallen from righteousness, but not from the mercies of Christ. Your cross is our door to redemption. Your death is our fullness of life. That day of forgiveness will rise over. Magnificent, marvelous, matchless love. How great, how sure is love and yours forevermore. Magnificent, marvelous, matchless love. United in you lift us to infinite heights. Could anything sever or take us from magnificent, marvelous, matchless love? How great, how sure is love and yours forevermore? Magnificent, marvelous, matchless love. ಅದು ಕಳೆದ ವಾರದಲ್ಲಿ ಕಳೆದ ತಿಂಗಳಲ್ಲಿ ನಾವು ಪ್ರಾರಂಭಿಸಲ್ಪಟ್ಟಂತ ಪತ್ರಿಕೆ ಯೋಹಾನ ಬರೆಯಲ್ಪಟ್ಟಂತ ಮೂರನೇ ಪತ್ರಿಕೆಯನ್ನು ನಾವು ಧ್ಯಾನ ಮಾಡುತ್ತಾ ಇದ್ದೇವೆ. ಈ ಮೂರನೇ ಪತ್ರಿಕೆಯಲ್ಲಿ ಮೂರು ವ್ಯಕ್ತಿಗಳ ಹೆಸರುಗಳನ್ನ ಪ್ರಾಮುಖ್ಯವಾಗಿ ಯೋಹಾನನು ಪ್ರಿಯ ಗಾಯನಿಗೆ ಶ್ರೇಷ್ಠವಾದ ಸಂತೋಷಕರವಾದ ಪತ್ರಿಕೆ ಮತ್ತು ಯೋಹಾನನು ಗಾಯನ ಅಭಿವೃದ್ಧಿಗೋಸ್ಕರವಾಗಿ ಬರೆಯಲ್ಪಟ್ಟಂತ ಪತ್ರಿಕೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಮತ್ತು ಗಾಯನಗೋಸ್ಕರವಾಗಿ ಯೋಹಾನನಿಗೆ ಗಾಯನು ಮಿತ್ರನು ಸ್ನೇಹಿತನೆಂಬುದಾಗಿ ನೋಡುತ್ತಾ, ಮತ್ತು ಗಾಯನ ಒಂದು ಆರೋಗ್ಯಕ್ಕೋಸ್ಕರ ಅಭಿವೃದ್ಧಿಗೋಸ್ಕರ ಪ್ರಾರ್ಥಿಸುತ್ತೇನೆ ಎಂಬುದಾಗಿ ಹೇಳುವಂತಹ ವಿಷಯಗಳನ್ನ ಇಲ್ಲಿ ಗಮನಿಸುತ್ತೇವೆ. ಈ ದಿನ ಸಂದೇಶಕ್ಕಾಗಿ ನಾವು ಎರಡನೇ ವಾಕ್ಯವನ್ನು ಓದಿಕೊಳ್ಳೋಣ. ಈ ಮೊದಲನೇ ಭಾಗದಲ್ಲಿ ನಾಲ್ಕು ವಾಕ್ಯಗಳುಂಟು ಗಾಯನ ಕುರಿತಾಗಿರುವ ವಿಷಯದಲ್ಲಿ. ಆದರೆ ನಾವೀಗ ಮತ್ತೊಮ್ಮೆ ಈ ದಿನ ಸಂದೇಶಕ್ಕಾಗಿ ಒಂದರಿಂದ ನಾಲ್ಕರ ತನಕ ಓದಿಕೊಳ್ಳೋಣ. ಯೋಹಾನ ಬರೆಯಲ್ಪಟ್ಟ ಮೂರನೇ ಪತ್ರಿಕೆ ಇರುವಂತದ್ದು ಒಂದೇ ಅಧ್ಯಾಯ. ಮೊದಲು ನಾಲ್ಕು ವಚನಗಳನ್ನು ಓದಿ ನಾವು ಮುಂದೆ ಹೋಗೋಣ. ಸಭೆ ಹಿರಿಯನು ತಾನು ಸತ್ಯವಾಗಿ ಪ್ರೀತಿಸುವ ಪ್ರಿಯ ಗಾಯನಿಗೆ ಬರೆಯುವುದೇನೆಂದರೆ, ಪ್ರಿಯನೇ, ನೀನು ಆತ್ಮ ವಿಷಯದಲ್ಲಿ ಅಭಿವೃದ್ಧಿ ಹೊಂದಿರುವ ಪ್ರಕಾರ ಎಲ್ಲಾ ವಿಷಯಗಳಲ್ಲಿಯೂ ಅಭಿವೃದ್ಧಿ ಹೊಂದಿ ಸೂಕ್ಷ್ಮವಾಗಿರಬೇಕೆಂದು ಪ್ರಾರ್ಥಿಸುತ್ತೇನೆ. ಸಹೋದರರು ಆಗಾಗ್ಗೆ ನನ್ನ ಬಳಿಗೆ ಬಂದು ನಿನ್ನಲ್ಲಿರುವ ಸತ್ಯವನ್ನು ಕುರಿತು ತಿಳಿಸಿ ನೀನು ಸತ್ಯವಂತನಾಗಿ ನಡೆಯುವನೆಂದು ಹೇಳುವಾಗ ನಾನು ಬಹಳ ಸಂತೋಷ ಪಡುತ್ತೇನೆ. ನನ್ನ ಮಕ್ಕಳು ಸತ್ಯವನ್ನು ಅನುಸರಿಸಿ ನಡೆಯುವರಾಗಿದ್ದಾರೆಂದು ಕೇಳುವುದಕ್ಕಿಂತ ಹೆಚ್ಚಾದ ಸಂತೋಷವು ನನಗಿಲ್ಲ. ಕರ್ತನ ತಾನೇ ಈ ರಾತ್ರಿಯ ಧ್ಯಾನಕ್ಕಾಗಿ ಈ ವಾಕ್ಯ ಭಾಗವನ್ನು ಆಶ್ರಯಿಸಲು ಸಹೋದರ ವಾಕ್ಯಕ್ಕೋಸ್ಕರವಾಗಿ ಸಹೋದರ ಪ್ರಾರ್ಥನೆ ಮಾಡಿದ್ದಾರೆ. ದೇವರು ಅದನ್ನು ನಡೆಸುವನಾಗಿದ್ದೇನೆ. ಪ್ರೇರೆ, ಕಳೆದ ವಾರದಲ್ಲಿ ನಾವು ನೋಡ್ತಾ ಇದ್ದೆವು ಸಭಾ ಹಿರಿಯರು ಸಭೆಯಿಂದ ಕಳಿಸಲ್ಪಟ್ಟಂತ ಅಥವಾ ಸುವಾರ್ತೆ ಸಾರಿ ಕ್ರೈಸ್ತರಲ್ಲಿ ನಡೆಸಲ್ಪಟ್ಟಂತ ಸ್ನೇಹಿತರು ಆತ್ಮಿಕವಾಗಿ ಎತ್ತಂತ ಆತ್ಮೀಯ ಮಕ್ಕಳು ಎಂಬುದಾಗಿಯೂ, ಹೀಗೆ ಅವರ ಆತ್ಮಿಕ ಅಭಿವೃದ್ಧಿಯಲ್ಲಿ ಎಷ್ಟೊಂದು ಸಂತೋಷವುಳ್ಳವರಾಗಿರಬೇಕೆಂಬುದಾಗಿ ನಾವು ಕೇಳಿಸಿಕೊಳ್ಳುತ್ತಾ ಇದ್ದೇವೆ. ಪ್ರೇರೆ, ಹಾಗೆ ರೀತಿ ನಾವು ಕಲಿಯುವಂತ ವಿಷಯದಲ್ಲಿ ಇಲ್ಲಿ ಯೋಹಾನನ್ ಗಾಯನ ಬಗ್ಗೆ ಹೇಳುವಂತ ಎರಡು ವಿಷಯಗಳನ್ನು ನೋಡ್ತಾ ಇದ್ದೇವೆ. ಮೊದಲನೇದಾಗಿ ಗಾಯನಿಗೆ ರೀತಿ ಹೇಳ್ತಿದ್ದೇನೆ, ಪ್ರಿಯನೇ,
ನೀನು ಆತ್ಮವಿಷಯದಲ್ಲಿ ಅಭಿವೃದ್ಧಿ ಹೊಂದಿರೋ ಪ್ರಕಾರ ಎಲ್ಲಾ ವಿಷಯಗಳಲ್ಲಿ ಅಭಿವೃದ್ಧಿ ಹೊಂದಿ ಸುಕ್ಷೇಮವಾಗಿರಬೇಕೆಂದು ಪ್ರಾರ್ಥಿಸುತ್ತೇನೆ ಎಂಬುದಾಗಿ ನೋಡ್ತಾ ಇದ್ದೇವೆ ಪ್ರೇರೆ. ಹಾಗಾದ್ರಲ್ಲಿ ಗಾಯನು ಆತ್ಮಿಕವಾದ ಅಭಿವೃದ್ಧಿಯನ್ನು ಹೊಂದಿದಂಥವನು, ವಾಕ್ಯದಲ್ಲಿ ಬೆಳೆದಂಥವನು ಮಾತ್ರ ಕ್ರಿಸ್ತನ ಮಕ್ಕಳನ್ನು ಪ್ರೀತಿಸುವಂಥವನು. ಯಾಕೆಂದರೆ ಕೆಳಗಿನ ವಾಕ್ಯಗಳಲ್ಲಿ ನೋಡ್ತೇವೆ, ಐದನೇ ವಾಕ್ಯದಲ್ಲಿ ಸತ್ಕಾರ ಮಾಡುವಂಥವನು ಮತ್ತು ನಮ್ಮವರಿಗೆ ಯೋಗ್ಯವಾದ ರೀತಿ ನಡೆಯುವಂಥವನು ಎಂಬುದಾಗಿ ಮುಂಬರುವ ದಿನಗಳಲ್ಲಿ ನಾವು ಕಲಿಬಹುದು. ಪ್ರೇರೆ ಆತ್ಮಿಕವಾಗಿ ಅಭಿವೃದ್ಧಿ ಹೊಂದಿರುವಂಥ ಗಾಯನಿಗೆ ಈ ಒಂದು ಚರಿತ್ರೆಯಲ್ಲಿ ಅಥವಾ ಹಿನ್ನೆಲೆಯಲ್ಲಿ ನೋಡುವಾಗ ಈ ಗಾಯನು ಸ್ವಲ್ಪ ಬಲಹೀನಾಗಿ ಅನಾರೋಗ್ಯ ಸ್ಥಿತಿಯಲ್ಲಿ ಇದ್ದಾನೆ ಎಂಬುದಾಗಿ ಕೆಲವು ಪಂಡಿತರು ಹೇಳುವುದನ್ನು ನಾವು ಗಮನಿಸ್ತಾ ಇದ್ದೇವೆ. ಒಳ್ಳೆಯ ಮಿತ್ರನು ಅದರ ಬಲಹೀನಾಗಿದ್ದಾನೆ. ಆದ್ದರಿಂದ ಯೋಹಾನನು ಈ ವಿಷಯವಾದಂತ ಒಂದು ಒತ್ತು ಕೊಟ್ಟು ಹೇಳುತ್ತಿದ್ದಾನೆ, ನೀನು ಆತ್ಮ ವಿಷಯದಲ್ಲಿ ಅಭಿವೃದ್ಧಿ ಹೊಂದಿರೋ ಪ್ರಕಾರ ಎಲ್ಲಾ ವಿಷಯಗಳಲ್ಲಿಯೂ ಅಭಿವೃದ್ಧಿ ಹೊಂದಿ ಸುಕ್ಷೇಮವಾಗಿರಬೇಕೆಂಬುದಾಗಿ. ಹಾಗಾದ್ರೆ ಆತ್ಮಿಕ ಅಭಿವೃದ್ಧಿ, ಈ ಸಂಜೆ ನಾವು ತಿಳಿದುಕೊಳ್ಳುವಂಥದ್ದು ಆತ್ಮೀಯವಾಗಿ ಅಭಿವೃದ್ಧಿ ಆದಂಥವರು ಯಾರು, ಹೇಗೆ ಅಭಿವೃದ್ಧಿ ಹೊಂದಿ ಕರ್ತನ ಸನ್ನಿಧಾನದಲ್ಲಿ ಬೆಳೆದರೆ ಎಂಬಂತ ಒಂದು ವಿಷಯಗಳನ್ನ ಈ ರಾತ್ರಿ ನಾವು ಕಲಿತಾ ಇದ್ದೇವೆ. ಇಲ್ಲಿ ಮೂರು ವ್ಯಕ್ತಿಗಳುಂಟು. ನಾವು ಮೂರು ಜನರನ್ನ ನೋಡೋದಕ್ಕಿಂತ ಇರಾತ್ರಿ ಗಾಯನು ಆತ್ಮಿಕವಾಗಿ ಅಭಿವೃದ್ಧಿ ಹೊಂದಿದಂಥವನು, ಸತ್ಕಾರ ಮಾಡುವಂಥವನು, ಆ ವಿಷಯಗಳನ್ನ ಈ ರಾತ್ರಿ ನಾವು ಕಲಿತು ಹೋಗೋಣ. ಆತ್ಮಿಕ ಅಭಿವೃದ್ಧಿ ಇದಕ್ಕೆ ಸಹಾಯಕರವಾಗಿ ಅಳವಡಂಬಡಿಕೆಯಲ್ಲಿ ಎರಡು ಪೂರ್ವಕಾಲ ವೃತ್ತಾಂತ, ಎರಡು ಪೂರ್ವಕಾಲ ವೃತ್ತಾಂತದಲ್ಲಿ ಆ ವ್ಯಕ್ತಿಯ ಕುರಿತು ಹೇಗೆ ಆತ್ಮಿಕವಾಗಿ ಅಭಿವೃದ್ಧಿ ಹೊಂದಿದನು ಎಂಬುದಾಗಿ ನಾವು ನೋಡಿಕೊಳ್ಳೋಣ. ಹಳೆ ಒಡಂಬಡಿಕೆ ಎರಡು ಪೂರ್ವಕಾಲ ವೃತ್ತಾಂತ 17 ಒಂದನೇ ವಾಕ್ಯವನ್ನ 1-4 ತನಕ ನೋಡಿಕೊಳ್ಳುವಾಗ, ಅವನಿಗೆ ಬದಲಾಗಿ ಅವನ ಮಗನಾದ ಯೆಹೋಷಾಫಾಟನು ಅರಸನಾಗಿ ಇಸ್ರೇಲರಿಂದ ಅಪಾಯವಾಗದಂತೆ ತನ್ನನ್ನು ಭದ್ರಪಡಿಸಿಕೊಂಡನು. ಇವನು ಯಹೂದದ ಕೋಟೆ ಕೊತ್ತಲುಗಳಲ್ಲೆಲ್ಲ ಪಟ್ಟಣಗಳಲ್ಲಿಯೂ ಸೈನ್ಯವನ್ನಿರಿಸಿ ಯಹೂದ ದೇಶದಲ್ಲಿಯೂ ತನ್ನ ತಂದೆಯಾದ ಅಸನು ಕಿತ್ತುಕೊಂಡಿದ್ದ ಎಫ್ರೈಮರ ಪಟ್ಟಣದಲ್ಲಿಯೂ ಅಧಿಕಾರಿಗಳನ್ನು ನೇಮಿಸಿದನು. ಇವನು ಬಾಳ ದೇವರುಗಳನ್ನು ಅವಲಂಬಿಸದೆ ತನ್ನ ಪೂರ್ವಿಕನಾದ ದಾವೀದನ ಮೊದಲಿನ ನಡತೆಯ ಪ್ರಕಾರ ನಡೆಯುತ್ತಿದ್ದರಿಂದ ಯಹೋವನು ಇವನ ಸಂಗಡ ಇದ್ದನು. ಇವನು ಇಸ್ರೇಲಿನಂತೆ ನಡೆಯದೆ ತನ್ನ ತಂದೆಯ ದೇವರ ಭಕ್ತನಾಗಿ ತನ್ನ ಆಜ್ಞೆಗಳನ್ನು ಅನುಸರಿಸಿದನು. ಆದ್ದರಿಂದ ಯಹೋವನು ಇವನ ರಾಜ್ಯಾಧಿಕಾರನ ಸ್ಥಿರಪಡಿಸಿದನು. ಯಹೂದರೆಲ್ಲರೂ ಯೆಹೋಷಾಫಾಟನಿಗೆ ಕಾಣಿಕೆ ಕೊಡುತ್ತಿದ್ದರಿಂದ ಇವನು ದನಗಣತಿಗಳು ಹೆಚ್ಚು ಆದವು ಎಂಬುದಾಗಿ ಇಲ್ಲಿ ನೋಡ್ತಾ ಇದ್ದೇವೆ. ಪ್ರೇರೆ ಅಸನ ಮಗನಾಗಿರುವಂತೆ ಯೆಹೋಷಾಫಾಟನು ಹೇಗೆ ಆತ್ಮಿಕವಾಗಿ ಅಭಿವೃದ್ಧಿ ಹೊಂದಿದನು, ತನ್ನ ತಂದೆಯಾಗಿರುವಂತ ಅಸನೆಂಬುದಾಗಿ ನೋಡ್ತಾ ಇದ್ದೇವೆ. ಪ್ರೇರೆ ಆಸನು ಆಸನಾಗಿದ್ದನೆಂಬುದಾಗಿ ನೋಡುವಾಗ ಇಲ್ಲಿ ಬಾಳ ದೇವರುಗಳನ್ನ ಅವಲಂಬಿಸಿದಂಥವನೆಂಬುದಾಗಿ 16 ಅಧ್ಯಾಯದಲ್ಲಿ ಅವರ ಕುರಿತಾಗಿ ನಾವು ತಿಳಿದುಕೊಳ್ಳುತ್ತೇವೆ. ಆದರೆ ತನ್ನ ತಂದೆಯಂತಲ್ಲದೆ ಇಲ್ಲಿ ನೋಡ್ತಿದ್ದೇವೆ ತನ್ನ ಪೂರ್ವಿಕನಾದ ನೋಡ್ತೇವೆ ಅವ ಬಾಳ ದೇವರುಗಳನ್ನ ಅವಲಂಬಿಸದೆ ತನ್ನ ಪೂರ್ವಿಕನ ದಾವಿದನ ಮೊದಲನೇ ನಡತೆಯ ಪ್ರಕಾರ ನಡೆಯುತ್ತಿದ್ದರಿಂದ ಎಂಬುದಾಗಿ ಗಮನಿಸ್ತಾ ಇದ್ದೇವೆ. ಏನಾಗಿದ್ದಾನೆ ಇವನು, ತನ್ನ ತಂದೆಯ ದೇವರ ಭಕ್ತನಾಗಿ ಆತನ ಆಜ್ಞೆಗಳನ್ನು ಅನುಸರಿಸ್ತೇನೆ. ಆತ್ಮಿಕ ಅಭಿವೃದ್ಧಿಯಲ್ಲಿ ಇರುವಂತ ಮೆಟ್ಟಿಲುಗಳು, ಆತ್ಮಿಕ ಅಭಿವೃದ್ಧಿಯಲ್ಲಿ ಇರಬೇಕಾಗಿರುವಂತ ಗುಣಲಕ್ಷಣಗಳು ಅಥವಾ ನಿಯಮಗಳು ಗಮನಿಸುವಾಗ ದೇವರ ಆಜ್ಞೆಗಳನ್ನ ಇಲ್ಲಿ ನೋಡ್ತಾ ಇದ್ದೇವೆ. ಪ್ರೇರೆ ಏನೆಂಬುದಾಗಿ ನೋಡುವಾಗ ಅವನು ಆತನ ಆಜ್ಞೆಗಳನ್ನು ಅನುಸರಿಸಿದನು, ಭಯಭಕ್ತಿ ಉಳ್ಳವನಾಗಿ ನಡೆದುಕೊಂಡನು. ಆದ್ದರಿಂದ ಅವನ ಧನಘನತೆಗಳು ಹೆಚ್ಚಾದವು ಎಂಬುದಾಗಿ ಇಲ್ಲಿ ಕಾಣ್ತಾ ಇದ್ದೇವೆ. 12 ವಾಕ್ಯದಲ್ಲಿ ಗಮನಿಸುವಾಗ, ಅದೇ ಅಧ್ಯಾಯದ 12 ವಾಕ್ಯದಲ್ಲಿ ಗಮನಿಸುವಾಗ, ಹೀಗೆ ಯೆಹೋಷಾಫಾಟನು ಅತ್ಯಧಿಕವಾಗಿ ಅಭಿವೃದ್ಧಿ ಹೊಂದಿ ಯಹೂದ ದೇಶದಲ್ಲಿ ಕೋಟೆಗಳನ್ನು ಉಗ್ರಾಣದ ಪಟ್ಟಣಗಳನ್ನ ಕಟ್ಟಿಸಿದನೆಂಬುದಾಗಿ ನಾವು ಗಮನಿಸ್ತಾ ಇದ್ದೇವೆ. 20 ಅಧ್ಯಾಯದ 12 ವಾಕ್ಯ ನೋಡಿಕೊಳ್ಳುವಾಗ, ಎರಡು ಪೂರ್ವಕಾಲ ವೃತ್ತಾಂತ 20 ಅಧ್ಯಾಯದ 12 ವಾಕ್ಯವನ್ನು ಗಮನಿಸುವಾಗ, ಇಲ್ಲಿ ಸಹ ನೋಡುವಂಥದ್ದು ನಮ್ಮ ದೇವರೇ ಅವರನ್ನು ದಂಡಿಸದೆ ಬಿಡುವೆಯೋ, ನಮ್ಮ ಮೇಲೆ ಬಂದ ಈ ಮಹಾಸಮೂಹದ ಮುಂದೆ ನಿಲ್ಲುವುದಕ್ಕೆ ನಮ್ಮಲ್ಲಿ ಬಲವಿಲ್ಲ, ಏನು ಮಾಡಬೇಕೆಂಬ ತಿಳಿಯುದು, ನಮ್ಮ ಕಣ್ಣುಗಳು ನಿನ್ನನ್ನೇ ನೋಡುತ್ತವೆ ಎಂದು ಪ್ರಾರ್ಥಿಸಿದನು. ಈ ಒಂದು ಸ್ಥಳದಲ್ಲಿ ನೋಡುವಾಗ ಪ್ರೇರೆ 20 3 ವಾಕ್ಯದಲ್ಲಿ ಯೆಹೋಷಾಫಾಟನು ಹೇಗೆ ಆತ್ಮಿಕವಾಗಿ ಅಭಿವೃದ್ಧಿ ಹೊಂದಿದನು. ಮೊದಲನೇದಾಗಿ ನೋಡುವಾಗ 3 ವಚನದಲ್ಲಿ ನಾವು ಗಮನಿಸ್ತೇವೆ, ಯೆಹೋಷಾಫಾಟನು ಎದರಿ ಯೆಹೋವನನ್ನೇ ಆಶ್ರಯಿಸಿದನು. ಆತ್ಮಿಕ ಅಭಿವೃದ್ಧಿಯಲ್ಲಿರಬೇಕಾಗಿರುವಂತ ಒಂದು ಗುಣ,
ಒಂದು ವಿಧೇಯತೆ ಆತನನ್ನೇ ಆಶ್ರಯಿಸಿಕೊಳ್ಳುವಂಥದ್ದು. ಆತ್ಮಿಕ ಅಭಿವೃದ್ಧಿ ಹೊಂದುವಂಥವರ ಒಂದು ವಿಶ್ವಾಸಿ ಸಭಾ ಸೇವಕರು ಹಿರಿಯರು ದೇವಜನರಾಗಿರುವಂಥ ನಾವುಗಳು ನಮ್ಮ ಜೀವನದ ಯಾತ್ರೆಯಲ್ಲಿ ಆತ್ಮಿಕ ಜೀವನದಲ್ಲಿ ಪ್ರತಿಯೊಂದರಲ್ಲಿಯೂ ನಮಗೆ ವಿರೋಧವಾಗಿ ಬರುವಂತ ಇಲ್ಲಿ ಒಂದು ಯುದ್ಧ ನಡೀತಿದೆ ಎಂಬುದಾಗಿ ನೋಡುತ್ತೇವೆ. ಆ ಒಂದು ಅಲ್ಲಿ ಭಯಂಕರವಾಗಿರುವಂತ ಒಂದು ಮಹಾ ಸಮೂಹ ಬಂದಿದೆ ಎಂಬುದಾಗಿ ದೂತರು ಹೇಳುವುದನ್ನು ನೋಡುತ್ತೇವೆ. ಅಂತ ಮಹಾ ಸಮೂಹಗಳು ಸೈತಾನ ಶತ್ರುಗಳು ದುಷ್ಟ ಎದುರಾಗುವಾಗ ನಮ್ಮ ಬಲದಲ್ಲಿ ನಮ್ಮ ಜ್ಞಾನದಲ್ಲಿ ಆಶ್ರಯಿಸಿಕೊಳ್ಳದೆ ನಮ್ಮನ್ನು ಸೃಷ್ಟಿ ಮಾಡಿರುವಂತಹ ದೇವರನ್ನ ಆಶ್ರಯಿಸಿಕೊಳ್ಳುವಂತ ಆತ್ಮೀಕರ ಒಂದು ಗುಣ ಅಥವಾ ಒಂದು ಧೈರ್ಯ ನಂಬಿಕೆ ಭರವಸೆ ಯಾವುದೇ ಕಷ್ಟ ಸಂಕಟಗಳು ಸೋಲುಗಳು ಇದನ್ನಾದಾಗ ನಾವು ದೇವರನ್ನೇ ಆಶ್ರಯಿಸಿಕೊಳ್ಳುವಂಥದ್ದು ಕ್ರಿಸ್ತನಲ್ಲಿ ನಮ್ಮ ಆಶ್ರಯ ಕೋಟೆ ಎಂಬುದಾಗಿ ನೋಡ್ತೇವಲ್ಲ. ಹಾಗಾದ್ರೆ ಆತ್ಮಿಕ ಅಭಿವೃದ್ಧಿಯಲ್ಲಿ ಯೋಹೋಸ್ಸುಪನಿಗಿದ್ದಂತ ಮೊದಲು ದೇವರನ್ನು ಆಶ್ರಯಿಸಿಕೊಳ್ಳುವಂತ ಒಂದು ಜೀವಿತ ನಡತೆ ವಿಧೇಯತೆ. ಎರಡನೇದಾಗಿ ನೋಡುವಾಗ ನೋಡಿದ್ದೇವೆ ಪ್ರಾರ್ಥನೆಯ ಜೀವಿತ. ಆ ಕಷ್ಟ ಸಂಕಟಗಳ ಸಮಯದಲ್ಲಿ ದೇವರ ಸನ್ನಿಧಿಯಲ್ಲಿ ಓಡಿ ಹೋಗಿ ದೇವರ ಮುಂದೆ ಯಾವ ರೀತಿಯಲ್ಲಿ ಕಣ್ಣುಗಳನ್ನು ನಮ್ಮ ಕಣ್ಣುಗಳು ನಿನ್ನನ್ನೇ ನೋಡುತ್ತೇವೆ ಎಂದು ಪ್ರಾರ್ಥಿಸಿದ ಎಂಬುದಾಗಿ ನೋಡುತ್ತೇವೆ. ದೇವರ ಮುಂದೆ ಪ್ರಾರ್ಥನೆಯ ಜೀವಿತ ಕ್ರಿಸ್ತರಲ್ಲಿ ನಂಬಿಕೆ ಇಟ್ಟಂತ ಆತ್ಮಿಕ ಅಭಿವೃದ್ಧಿ ಗುಣಲಕ್ಷಣಗಳಲ್ಲಿ ಪ್ರತಿನಿತ್ಯ ಮಾಡುವಂಥದ್ದು. ಯಾಕಂದ್ರೆ ಗಾಯನು ಆತ್ಮಿಕ ವಿಷಯದಲ್ಲಿ ಅಭಿವೃದ್ಧಿ ಹೊಂದಿದ್ದಾನೆ. ಅಭಿವೃದ್ಧಿ ಅಸನ ಮಗನಾಗಿರುತ್ತೆ ಯೆಹೋಶುವ ಪಟ್ಟನು ತನ್ನ ತಂದೆ ಹಾಗೆ ಇತರ ದೇವತೆಗಳನ್ನು ಅವಲಂಬಿಸದೆ ಅನೇಕ ವಿಷಯಗಳುಂಟು. ಈ ಒಂದು ತನ್ನ ಪೂರ್ವಿಕರಾಗಿರುವ ದಾವಿದನ ಮೊದಲ ನಡತೆ ಎಂಬುದಾಗಿ ನೋಡ್ತಾ ಇದ್ದೇವೆ ಪ್ರೇರೆ. ಆಗ ದಾವಿದನ ನಡತೆಗಳಲ್ಲಿ ಉಂಟು ಮೊದಲ ನಡತೆ ಎಂಬುದಾಗಿ ಇಲ್ಲಿ ಗಮನಿಸ್ತಾ ಇದ್ದೇವೆ. ಗೊಲ್ಲಾತನ ಸೋಲಿಸಿದಾಗ ಅವಾಗ ಅವನಿಗಿದ್ದಂತ ಒಂದು ನಂಬಿಕೆ ಈ ಒಂದು ಗೊಲ್ಲಾತನನ್ನ ನನ್ನ ಸೃಷ್ಟಿಕರ್ತ ದೇವರು ನನ್ನ ಕೈಗೊಪ್ಪಿಸಿದ್ದೇನೆ ಎಂಬುದಾಗಿ ನಂಬಿಕೆಯಿಂದ ಹೇಳಿದಂತ ಒಂದು ಮಾತು. ಹಾಗಾದ್ರೆ ಮೊದಲ ನಡೆದ ಯಾಕಂದ್ರೆ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ ಆಶ್ರಯಿಸಿಕೊಂಡಂತ ಯೋಶುವನು ಪ್ರಾರ್ಥನೆ ಜೀವಿತವುಳ್ಳವನು. 20:18 ವಾಕ್ಯದಲ್ಲಿ ಗಮನಿಸುವಾಗ ಆತ್ಮಿಕ ಅಭಿವೃದ್ಧಿಯ 3ನೇ ಭಾಗ. ಆಗ ಯೆಹೋಶುವನು ನೆಲದ ಮಟ್ಟಿಗೂ ತಲೆಬಾಗಿಸಿದನು. ಎಲ್ಲಾ ಯಹೂದ್ಯರು ಯೆರೂಸಲೇಮಿನವರು ಯೆಹೋವನ ಮುಂದೆ ಅಡ್ಡಬಿದ್ದು ನಮಸ್ಕರಿಸಿದರು. ಆರಾಧನೆಯ ಜೀವಿತ ದೇವರಿಗೆ ನಮಸ್ಕಾರ ಮಾಡುವಂಥದ್ದು ಒಬ್ಬ ವಿಶ್ವಾಸಿಗೆ ಒಬ್ಬ ವಿಶ್ವಾಸಿ ಆತ್ಮಿಕವಾಗಿ ಅಭಿವೃದ್ಧಿ ಆಗಿರುವುದನ್ನು ನಾವು ಗಮನಿಸಬಹುದು. ಆತ್ಮಿಕವಾಗಿ ಅಭಿವೃದ್ಧಿ ಹೊಂದಿರುವಂಥವರನ್ನ ಸಭೆಗಳಲ್ಲಿ ನಾವು ಕಾಣ್ತೇವೆ. ಅನೇಕರು ಎಷ್ಟೋ ಜನ ನಾವು ಕಾಣ್ತೇವೆ ನೋಡ್ತೇವೆ ಕೇಳಿಸಿಕೊಳ್ತೇವೆ. ಎಷ್ಟೇ ಕಷ್ಟ ಸಂಕಟಗಳಿರಲಿ ಆ ಭಾನುವಾರ ದಿನದಂದು ಅಂದರೆ ಆರಾಧನೆ ದಿನದಲ್ಲಿ ಕರ್ತನ ನಿಯಮದ ಪ್ರಕಾರವಾಗಿ ಸಭೆಗೆ ಹೋಗುವುದನ್ನು ತಪ್ಪಿಸುವುದಕ್ಕೆ ನನಗೆ ಮನಸ್ಸಾಕ್ಷಿ ಒಪ್ಪುವುದಿಲ್ಲ. ಎಂಥ ಕಷ್ಟಗಳಾದರೂ ನಾನು ತಪ್ಪಿಸಿಕೊಳ್ಳುವುದಿಲ್ಲ ಎಂಬುದಾಗಿ ಹೇಳುವಂತ ಬಹಳಷ್ಟು ಜನರು ನೋಡ್ತೇವೆ. ಅಂದ್ರೆ ಆ ಸಭೆ ಸಹವಾಸದಲ್ಲಿ ಅವರಿಗಿರುವ ಒಂದು ಆಧ್ಯಾತ್ಮಿಕ ಜೀವನದ ಒಂದು ನಿರೀಕ್ಷೆ ನಂಬಿಕೆ ಮತ್ತು ವಿಧೇಯತೆ ಹೋಗಲೇಬೇಕೆಂಬ ಹಂಬಲ ಅದು ಆಧ್ಯಾತ್ಮಿಕ ಜೀವನದ ಅಭಿವೃದ್ಧಿ ಹೊಂದಿರುವಂತಹವರ ಒಂದು ಗುಣಲಕ್ಷಣಗಳು. ಅಲ್ಲಿ ಯೋಸೇಫನು ನೋಡುವಾಗ ದೇವರನ್ನು ಆಶ್ರಯಿಸಿಕೊಂಡವನು ತನಗಾಗಿ ತನ್ನ ಜನರಿಗಾಗಿ ತನ್ನ ಮುಂದೆ ಬರುತ್ತಿರುವಂತಹ ಮಹಾಸಮೂಹವನ್ನ ಜಯಿಸಲು ತನಗೆ ಬೇಕಾಗಿರುವಂತಹ ಮಹಾಬಲ ದೊಡ್ಡ ಬಲ ಪರಾಕ್ರಮವಾಗಿರುವಂತಹ ಬಲ ನಾವು ನೋಡ್ತಾ ಇದ್ದೇವೆ. ಅನಂದನ ಕೀರ್ತನೆಯಲ್ಲಿ ನೋಡುವಾಗ ನನ್ನ ಮುಂದೆ ನನ್ನ ಬಲಗಡೆಯಲ್ಲಿ ಆತನಿದ್ದಾನೆ ಎಂಬುದಾಗಿ ಬಲಗಡೆಯಲ್ಲಿರುವಂತಹ ಕರ್ತನಾದ ಸ್ವಾಮಿಯನ್ನು ದೃಷ್ಟಿಸುವಂಥದ್ದು ನಂಬಿಕೆ ಇಡುವಂಥದ್ದು ಪ್ರಾರ್ಥನೆಯ ಜೀವಿತ ಆರಾಧನೆ ಮಾಡುವುದನ್ನು ನಾವು ಗಮನಿಸ್ತಾ ಇದ್ದೇವೆ ಪ್ರೇರೆ. 20:21 ವಾಕ್ಯ ಎರಡು ಪೂರ್ವಕಾಲ ವೃತ್ತಾಂತ 20:21 ವಾಕ್ಯವನ್ನು ಗಮನಿಸುವಾಗ ಆಮೇಲೆ ಅವನು ಜನರ ಸಮ್ಮತಿಯಿಂದ ಇಲ್ಲಿ ನೋಡ್ತಾ ಇದ್ದೇವೆ ಯೆಹೋವನಿಗೋಸ್ಕರ ಗಾಯನ ಮಾಡೋದಕ್ಕಾಗಿ ಕೆಲವರನ್ನು ಆರಿಸಿಕೊಂಡು ಅವರಿಗೆ ಪರಿಶುದ್ಧತ್ವ ಭೂಷಣದೊಡನೆ ಭಟರ ಮುಂದೆ ಹೋಗುತ್ತಾ ಯೆಹೋವನಿಗೆ ಕೃತಜ್ಞತೆ ಮಾಡಿರಿ ಆತನ ಕೃಪೆಯು ಶಾಶ್ವತವಾಗಿದೆ ಎಂದು ಬಯಸಿರೆಂಬುದಾಗಿ ಆಜ್ಞಾಪಿಸಿದನು. ಇಲ್ಲಿ ಗಮನಿಸುವಾಗ ಪ್ರಕಟಿಸುವಂಥದ್ದು ದೇವರ ಕೃಪೆ ಏನಾಗಿದೆ ದೇವರು ಯಾರನ್ನು ಆರಿಸಿಕೊಳ್ಳುತ್ತಾನೆ ಯಾರಿಗೆ ಆತನು ದಯೆ ತೋರಿಸುತ್ತಾನೆ ಆತ ದಯೆ ತೋರಿಸಬೇಕಾದ್ರೆ ನಾವೇನೋ ಧರಿಸಿಕೊಳ್ಳಬೇಕು. ಇಲ್ಲಿ ಗಮನಿಸ್ತಾ ಇದ್ದೇವೆ ಬೇರೆ ಪರಿಶುದ್ಧತ್ವ ಎಂಬ ಭೂಷಣದೊಡನೆ ದೇವರ ಸನ್ನಿಧಿಗೆ ಹೋಗುವಂಥವರು ಗಮನಿಸ್ತೇವೆ. ಎಷ್ಟೇರಳು ತನ್ನ ಚಿಗಪ್ಪನಾಗಿರುವಂತ ತಂದೆಯಾಗಿರುವಂತ ಮೊರ್ದಕೆಗೆ ಬಂದಿರುವಂತ ಆ ಶ್ರಮೆಯನ್ನ ಜಯಿಸಲು ಆಕೆಯು ಪರಿಶುದ್ಧತ್ವ ಭೂಷಣದೊಡನೆ ರಾಣಿಯ ಒಂದು ಶ್ರೇಷ್ಠ ವಸ್ತ್ರ ಧರಿಸಿಕೊಂಡು ರಾಜನ ಅನುಮನೆಗೆ ಪ್ರವೇಶದಲ್ಲಿ ನೋಡುತ್ತೇವೆ ಪ್ರೇರೆ.
ಆ ಸಂದೇಶವನ್ನೆಲ್ಲ ಇಲ್ಲಿ ಗಮನಿಸುವಾಗ ದೇವರ ಒಂದು ಸನ್ನಿಧಿಯಲ್ಲಿ ಬೆಳೆಯುವಂಥವರು ಇಲ್ಲಿ ನೋಡ್ತಾ ಇದ್ದೇವೆ. ಪರಿಶುದ್ಧತ್ವ ಎಂಬ ಭೂಷಣದೊಡನೆ ದೇವರ ಸನ್ನಿಧಿಗೆ ಹೋಗುವುದನ್ನು ನಾವು ನೋಡ್ತಾ ಇದ್ದೇವೆ. ಪ್ರೇರೆ ಪ್ರಕಟಿಸಲ್ಪಡುವಂಥದ್ದು ದೇವರ ಸನ್ನಿಧಿಗೆ ಹೋಗುವಂಥವ್ರು ಆಧ್ಯಾತ್ಮಿಕ ಜೀವನದಲ್ಲಿ ಇರುವಂತಹ ಲಕ್ಷಣಗಳು, ಆಧ್ಯಾತ್ಮಿಕವಾಗಿ ಅಭಿವೃದ್ಧಿ ಹೊಂದಿದಂಥವರು, ಆತ್ಮೀಯ ಅಭಿವೃದ್ಧಿ, ಗಾಯನು ಆತ್ಮಿಕವಾಗಿ ಅಭಿವೃದ್ಧಿ ಹೊಂದಿದ್ದಾನೆ, ಅದು ಏನೆಂಬುದಾಗಿ ನೋಡುವಾಗ ಯಹೋಶುವ ಪಟ್ಟಣದಲ್ಲಿ ಅನೇಕರಿದ್ದಾರೆ. ಅದು ಈ ರಾತ್ರಿ ಸಂದೇಶಕ್ಕಾಗಿ ಯಾವ ರೀತಿ ಅಭಿವೃದ್ಧಿ ಹೊಂದಿದ್ದಾರೆ ಎಂಬುದಾಗಿ ತಿಳಿದುಕೊಳ್ಳೋದಕ್ಕೋಸ್ಕರವಾಗಿ ದೇವರಾತ್ಮನಿಂದ ಒಂದು ವಾಕ್ಯವು ನನಗೆ ಆ ದೇವರ ಅನುಗ್ರಹಿಸಿಕೊಡಿದ್ದೇನೆ. ಪ್ರೇರೆ ಗಮನಿಸುವಾಗ ಪ್ರಕಟಿಸಲ್ಪಡುವಂಥದ್ದು ಯಹೋಶುವ ಪಟ್ಟಣದಲ್ಲಿ ದೇವರನ್ನು ಆಶ್ರಯಿಸಿಕೊಂಡಿದ್ದಾನೆ, ಪ್ರಾರ್ಥನೆ ಮಾಡುವವನಾಗಿದ್ದಾನೆ, ಆರಾಧನೆ ಮಾಡುವವನಾಗಿದ್ದಾನೆ. ಇಲ್ಲಿ ಗಮನಿಸುವಾಗ ಇತರರನ್ನ ದೇವರ ಸನ್ನಿಧಿ ನಡೆಸುವಾಗ ದೇವರ ಸನ್ನಿಧಿ ಹೋಗುವಂಥವ್ರು ಯಾವ ಸ್ಥಿತಿ ಉಳ್ಳವರಾಗಿರಬೇಕು? ರಕ್ಷಣೆ ಎಂಬ ವಸ್ತ್ರಗಳು, ನೀತಿ ಎಂಬ ವಸ್ತ್ರಗಳು, ಪರಿಶುದ್ಧತೆ ಎಂಬ ಭೂಷಣದೊಡನೆ ಹೋಗಬೇಕೆಂಬುದಾಗಿ ಇಲ್ಲಿ ನಾವು ಗಮನಿಸ್ತಾ ಇದ್ದೇವೆ. ಪ್ರೇರೆ ಮತ್ತು ಯಾಕೆ ಹೋಗಬೇಕು ದೇವರ ಸನ್ನಿಧಿಗೆ? ದೇವರಿಂದ ಕರೆಯಲ್ಪಟ್ಟವರು, ಆರಿಸಲ್ಪಟ್ಟವರು ಕಲ್ವರಿ ಶಿಲುಬೆಯ ಸ್ವರ್ಗದಲ್ಲಿ ಸಂಪಾದಿಸಿಕೊಂಡು ಸಭೆಯಲ್ಲಿ ಸದಸ್ಯರಾಗಿ ಸಭೆ ಹಿರಿಯರಾಗಿ ನೇಮಿಸಲ್ಪಟ್ಟಂತವರು ಈ ಪರಿಶುದ್ಧತ್ವ ಭೂಷಣದೊಡನೆ ಏನ್ ಮಾಡ್ಬೇಕು? ಅವರು ದೇವರಿಗೆ ಕೃತಜ್ಞತೆಯನ್ನು ಮಾಡಿರಿ, ಅದನ್ನ ಭಜಿಸಿರಿ ಎಂಬುದಾಗಿ ಆಜ್ಞಾಪಿಸಿದನು. ಪ್ರೇರೆ ಆದ್ದರಿಂದ ಅವರು ಉತ್ಸಾಹದಿಂದ ಕೀರ್ತಿಸೋದಕ್ಕೆ ಪ್ರಾರಂಭಿಸಲು ಎಂಬುದಾಗಿ ನೋಡ್ತಾ ಇದ್ದೇವೆ. ಆಧ್ಯಾತ್ಮಿಕ ಜೀವನದ ಒಂದು ಪಾಠಗಳನ್ನ ನಾವು ಗಮನಿಸ್ತಾ ಇದ್ದೇವೆ. ಎಲ್ಲಿ ಆರಾಧನೆ ಮಾಡಬೇಕು, ಎಲ್ಲಿ ಅದನ್ನು ಕೊಂಡಾಡಬೇಕೆಂಬುದಕ್ಕೋಸ್ಕರವಾಗಿ 26ನೇ ವಾಕ್ಯದಲ್ಲಿ ಗಮನಿಸುವಾಗ ನಾಲ್ಕನೇ ದಿನದಲ್ಲಿ ಬೆರಾಕ ತಗ್ಗಿನಲ್ಲಿ ಕೂಡಿ ಬಂದರು, ಅವರಲ್ಲಿ ಯಹೋವನನ್ನ ಸ್ತುತಿಸಿದ್ದರಿಂದ ಆ ಸ್ಥಳಕ್ಕೆ ಇಂದಿನವರೆಗೂ ಬೆರಾಕ ಎಂಬುದಾಗಿ ನೋಡ್ತಾ ಇದ್ದೇವೆ. ಪ್ರೇರೆ ಸ್ತುತಿ ಮಾಡೋದಕ್ಕೋಸ್ಕರವಾಗಿ ಆರಿಸಲ್ಪಟ್ಟ ಒಂದು ಸ್ಥಳ. ಹಾಗಾದ್ರೆ ಆಧ್ಯಾತ್ಮಿಕವಾಗಿ ಅಭಿವೃದ್ಧಿ ಹೊಂದಿದಂತಹ ಒಬ್ಬ ವಿಶ್ವಾಸಿ, ಒಬ್ಬ ಸೇವಕನು, ಒಬ್ಬ ಸಭಾ ಹಿರಿಯರು, ಸಹೋದರ ಸಹೋದರಿಯರು, ಆ ಬೆಳವಣಿಗೆಯನ್ನ ಈ ರೀತಿಯ ವಿಶ್ವಾಸಿಯ ಜೀವನದಲ್ಲಿ ದೇವರ ಮಕ್ಕಳೆಂಬಂತ ಜೀವನದಲ್ಲಿ ಇರುವಂತಹ ಗುಣಲಕ್ಷಣಗಳು, ಈ ಗುಣಲಕ್ಷಣಗಳನ್ನ ಅಭಿವೃದ್ಧಿ ಹೊಂದಿದಂತ ಗಾಯನ ನಾವು ನೋಡ್ತಾ ಇದ್ದೇವೆ. ಪ್ರೇರೆ ಆತ್ಮಿಕವಾಗಿ ಅಭಿವೃದ್ಧಿ ಹೊಂದಿದ್ದಾರೆ, ಅದು ಶಾರೀರಿಕವಾಗಿ ಬಲಹೀನರಾಗಿದ್ದರು, ಕಷ್ಟಗಳ ನಡುವೆ ಸಿಕ್ಕಿ ಹಾಕಿಕೊಂಡಿದ್ದರು. ಗಾಯನ ಕುರಿತಾಗಿ ಯೋಹಾನನಿಗಿರುವುದು ಒಂದು ಸಂತೋಷ, ಸಕಲ ಸತ್ಕಾರ್ಯಗಳನ್ನು ಮಾಡುವನೆಂಬುದಾಗಿ ತಿಳಿದುಕೊಂಡು ಆ ಆನಂದವನ್ನು ಗಮನಿಸ್ತಾ ಇದ್ದೇವೆ. ಪ್ರೇರೆ ಈ ಒಂದು ಯಹೋಶುವ ಪಾಠ ಎಂಬುದಾಗಿ ಕೆಲವು ಹೆಸರುಗಳನ್ನ ಸತ್ಯವಾದಲ್ಲಿ ನಾವು ನೋಡ್ತೇವೆ. ಅಸನ ಮಗನೆಂಬುದಾಗಿ ನೋಡ್ತಾ ಇದ್ದೇವೆ. ಮತ್ತೊಂದು ಕೆಲವು ಯಹೋಶುವ ಪಾಠ ಎಂಬುದಾಗಿ ಸುಮಾರು 3-4 ಜನರಿಗಿಂತ ಹೆಚ್ಚಾಗಿರುವಂತಹ ಹೆಸರುಗಳಲ್ಲಿ ಕೆಲವೊಂದು ಹೆಸರುಗಳನ್ನ ನೋಡಿಕೊಳ್ಳೋಣ. ಆ ಹೆಸರುಗಳನ್ನ ನಾವು ಗಮನಿಸುವಾಗ ಇವರಲ್ಲಿರುವಂತ ಒಂದು ವ್ಯತ್ಯಾಸ, ಎರಡು ಸಂವೇಲ ಹಳೆ ಒಡಂಬಡಿಕೆಯಲ್ಲಿ ಸಂವೇಲನ ಎರಡು ಸಂವೇಲನ ಗ್ರಂಥ ಅಲ್ಲಿ ಗಮನಿಸ್ತೇವೆ. 8ನೇ ಅಧ್ಯಾಯದ 16ನೇ ವಾಕ್ಯ ಇಲ್ಲಿ ನೋಡುವುದಾದ್ರೆ, ಸೆರೂಯಳ ಮಗನಾದ ಯೋವಾಬನು ಅವನ ಸೇನಾಪತಿಯು ಅಹೀಲೂದನ ಮಗನಾದ ಯೆಹೋಷಾಫಾಟನು ಮಂತ್ರಿಯೂ ಆಗಿದ್ದರೆಂಬುದಾಗಿ ನೋಡ್ತೇವೆ. ಅಂದ್ರೆ ಅಭಿವೃದ್ಧಿ ಒಂದು ವಿಷಯದಲ್ಲಿ 8ನೇ ಅಧ್ಯಾಯದಲ್ಲಿ ಇಲ್ಲಿ ನೋಡುವಾಗ ಇಲ್ಲಿರುವಂತಹ ಯೆಹೋಷಾಫಾಟನು ಇವನು ಅಹೀಲೂದನ ಮಗನೆಂಬುದಾಗಿ ನೋಡ್ತೇವೆ, ಇವನು ಮಂತ್ರಿ ಆಗಿದ್ದನೆಂಬುದಾಗಿ ಇಲ್ಲಿ ನಾವು ಗಮನಿಸ್ತಾ ಇದ್ದೇವೆ. ಪ್ರೇರೆ ಇದೇ ಗ್ರಂಥದ 20ನೇ ಅಧ್ಯಾಯದ 24ನೇ ವಾಕ್ಯಕ್ಕೆ ನಾವು ಗಮನಿಸುವಾಗ ಅಭಿವೃದ್ಧಿಯ ಒಂದು ವಿಷಯವಾಗಿ ನಾನು ಇದನ್ನ ಆರಿಸಿಕೊಂಡಿದ್ದೇನೆ ಮತ್ತು ಕಲಿತುಕೊಳ್ಳೋದಕ್ಕೆ ಧ್ಯಾನಿಸೋದಕ್ಕೆ ಇಷ್ಟವಾಗಿದ್ದೇನೆ. ಬೇರೆ ಇಲ್ಲಿ ನಾವು ಗಮನಿಸ್ತೇವೆ 20ನೇ ಅಧ್ಯಾಯದಲ್ಲಿ 24ನೇ ವಾಕ್ಯದಲ್ಲಿ 8ನೇ ಅಧ್ಯಾಯದ 16ನೇ ವಾಕ್ಯದಲ್ಲಿ ಅವನು ಮಂತ್ರಿ ಎಂಬುದಾಗಿ ನೋಡ್ತೇವೆ. 20ನೇ ಅಧ್ಯಾಯದ 24ನೇ ವಾಕ್ಯಕ್ಕೆ ನಾವು ಬರುವಾಗ ಇಲ್ಲಿ ಗಮನಿಸುವಂಥದ್ದು, ಅದೋರಮನು ಬಿಟ್ಟಿ ಕೆಲಸ ಮಾಡಿಸುವವನು ಅಹೀಲೂದನ ಮಗನಾದ ಯೆಹೋಷಾಫಾಟನು ಪ್ರಧಾನ ಮಂತ್ರಿ. ಅಂದ್ರೆ ಮಂತ್ರಿ ಆದಂಥವನು ಪ್ರಧಾನ ಮಂತ್ರಿ ಆದನೆಂಬುದಾಗಿ ನೋಡ್ತಾ ಇದ್ದೆ. ಹಾಗಾದ್ರೆ ಅಭಿವೃದ್ಧಿ ಹೊಂದುವಾಗ ಒಂದು ಪ್ರಮೋಷನ್, ಅನೇಕರು ಕಾಯ್ತಾ ಇರ್ತಾರೆ ಯಾವಾಗ ಅವರಿಗೆ ಪ್ರಮೋಷನ್ ಆಗುತ್ತದೆ. ಅವರಿಗೆ ಒಪ್ಪಿಸಿಕೊಟ್ಟಂತ ಕೆಲಸದಲ್ಲಿ ಹೆಚ್ಚಿನದಾಗಿ ಆ ಕೆಲಸವನ್ನು ಮಾಡುತ್ತಾ ಇನ್ನು ಅನೇಕ ರೀತಿಯ ಕೆಲಸಗಳನ್ನು ಮಾಡೋದಕ್ಕೋಸ್ಕರವಾಗಿ ಒಪ್ಪಿಸಿಕೊಳ್ಳುವಂಥವ್ರು, ತಿಳಿದುಕೊಳ್ಳುವುದು, ಪ್ರಯಾಸ ಪಡುವಂಥದ್ದು ಮತ್ತು ತಮಗಿರುವಂತಹ ಕೆಲಸದಲ್ಲಿ ಶ್ರೇಷ್ಠವಾದ ರೀತಿಯಲ್ಲಿ ಆ ಕೆಲಸ ಮಾಡುವಂಥವರಿಗೆ ಆ ಪ್ರಮೋಷನ್ ಮಾಡುವಂಥದ್ದು. ಈಗ ಮಂತ್ರಿ ಆದಂಥವನು ಪ್ರಧಾನಮಂತ್ರಿ ಎಂಬುದಾಗಿ ಇಲ್ಲಿ ನೋಡ್ತಾ ಇದ್ದೇವೆ. ಹಾಗಾದರೆ ಈಗ ನಮ್ಮ ಕರ್ನಾಟಕದ ವಿಧಾನಸಭೆ ಒಂದು ಈ ಒಂದು ಚುನಾವಣೆಯಲ್ಲಿ ಮಧ್ಯಾಹ್ನ ಒಂದು ಕಡೆ ಕೇಳಿಸಿಕೊಳ್ತಾ ಇದೆ, ಒಬ್ಬ ವ್ಯಕ್ತಿ ಈಗ ಹಾಕಿದ್ದಾನೆ, ಈವರೆಗೂ ಯಾವುದೇ ಒಂದು ವಾರ್ಡ್ ಮೆಂಬರ್ ಆಗಿಲ್ಲ.
ಏನಿಲ್ಲ. ಆದರೂ ಈಗ ಒಬ್ಬ ಶಾಸಕ ಸ್ಥಾನಕ್ಕೆ ಅವರು ಚುನಾವಣೆ ನಿಂತುಕೊಂಡಿದ್ದಾರೆ. ಆದರೆ ಹೇಳುವಂಥದ್ದು, ಒಂದು ಸ್ಥಾನಕ್ಕೆ ಹೋಗಬೇಕಾದ್ರೆ ಕೆಳಹಂತದಿಂದ ಬೆಳೆಯುವಂಥದ್ದು. ಸಭೆಯಲ್ಲಿರುವಂತಹ ನಾಲ್ಕು ಮೂಲೆಗಳು ಅಥವಾ ನಾಲ್ಕು ಸ್ತಂಭಗಳು ಎಂಬುದಾಗಿ ನೋಡ್ತೇವೆ. ಪರಿಚಾರಕರು, ಸುವಾರ್ಥಿಕರು, ಉಪದೇಶಕರು, ಸಭಾ ಹಿರಿಯರು. ಹಾಗಾದ್ರೆ ನೋಡುವಾಗ ಹಂತ ಹಂತವಾಗಿ ನೋಡ್ತೇವೆ. ಪ್ರೇರ ಪರಿಚಾರಕರು, ಕರ್ತನಾದೇಶ ಕ್ರಿಸ್ತನು ಭೂಲೋಕದಲ್ಲಿ ಮಾನವ ಸೆರೆದಿದ್ದುಕೊಂಡು ತನ್ನ ಸೇವೆಯನ್ನು ಪ್ರಾರಂಭಿಸಿದಾಗ ಆತನ ಹಿಂದೆ ಸುಮಾರು 12 ಜನ ಶಿಷ್ಯರನ್ನು ಆರಿಸಿಕೊಂಡಿರುವುದನ್ನು ಗಮನಿಸುತ್ತೇವೆ. ಈ ಶಿಷ್ಯರು ತನ್ನ ಜೊತೆಯಲ್ಲಿರುವಾಗ ಆತನ ಪರ್ವತ ಪ್ರಸಂಗ ಮಾಡಿದಾಗಲೂ, ಅನೇಕ ಅದ್ಭುತಗಳನ್ನು ನಡೆಸುವಾಗಲೂ ಇದು ಗಮನಿಸ್ತಾ ಇದ್ದೇವೆ. ಪ್ರೇರೆ ಯಾವ ರೀತಿಯಾಗಿ ಇವರು ಮಾಡ್ತಾ ಇದ್ರು ಎಂಬುದಾಗಿ ಆ ಸ್ಥಳಗಳಲ್ಲಿ ಯೇಸುಕ್ರಿಸ್ತನ ಜೊತೆ ಇವರು ಇದ್ದುಕೊಂಡು, ಯೇಸುಕ್ರಿಸ್ತನ ಸಂಗಡ ಇದ್ದುಕೊಂಡು ಆತನು ಮಾಡಿದಂತ ಪ್ರಸಂಗವನ್ನ ಎಲ್ಲವನ್ನ ಕಂಡಂತ ಪೇತ್ರ, ಯೋಹಾನರು ಇವರೆಲ್ಲರೂ ಸಹ ಯೇಸುಕ್ರಿಸ್ತನಿಗೆ ಯಾವ ರೀತಿ ಪ್ರಸಂಗ ಮಾಡುತ್ತಾ ಇದ್ದಾನೆ, ಯಾವುದಕ್ಕಾಗಿ ಯೇಸುಸ್ವಾಮಿ ಅನೇಕರನ್ನು ಕರೆದನು, ಪಾಪ ಪರಿಹಾರ ಹೊಂದುವುದಕ್ಕೋಸ್ಕರವಾಗಿ, ಪಾಪಗಳನ್ನು ಕ್ಷಮಿಸಿದಕ್ಕೋಸ್ಕರವಾಗಿ ಬಂದಂತ ಯೇಸುಕ್ರಿಸ್ತನು, ಅದೇ ರೀತಿಯಾಗಿ ಪೇತ್ರ ಯೋಹಾನರು ಪಾಪದ ಕುರಿತು ತಿಳಿಸಿದನ್ನು ನೋಡ್ತಾ ಇದ್ದೇವೆ. ಬೇರೆ ಅಭಿವೃದ್ಧಿ ಹೊಂದುವಂಥದ್ದು ಪರಿಚಾರಕರಾಗಿ ಅವರು ಯೇಸುಸ್ವಾಮಿಯು ಅದ್ಭುತವಾಗಿ ರೊಟ್ಟಿಯನ್ನು ಆಶೀರ್ವಾದ ಮಾಡಿ ಮುರಿದು ಕೊಟ್ರೆ ಅವ್ರು ಹಂಚುತ್ತಾ ಇದ್ರು, ಅಂದ್ರೆ ಕೆಲಸ ಮಾಡ್ತಾ ಇದ್ರು, ಪರಿಚಾರಕರಾಗಿದ್ರು, ಕರ್ತನ ಸೇವೆಯಲ್ಲಿ ಜೊತೆ ಸೇವಕರಾಗಿದ್ದುಕೊಂಡಂತವರು. ಮತ್ತೆ ಅವರು ಈಗ ಸುವಾರ್ಥಿಕರಾಗಿ ಪ್ರಪಂಚದ ಅಷ್ಟ ದಿಕ್ಕುಗಳಲ್ಲಿ ಸುವಾರ್ಥನೆ ಸಾರಿದ್ದರಿಂದ ಈ ದಿನ ನಾವು ಸುವಾರ್ಥೆಯನ್ನು ಕೇಳಿಸಿಕೊಂಡು ದೇವರ ಮಕ್ಕಳಾಗಿದ್ದೇವೆ. ಮತ್ತೆ ಅವರು ಉಪದೇಶಕರಾದ್ರು. ಈಗ ಅವರಿಗಿರುವಂಥದ್ದು ಆ ಪರಲೋಕದಲ್ಲಿ ಕಾಣಿಸುವಂತಹ ಸಿಂಹಾಸನದ ಸುತ್ತಲೂ 24 ಮಂದಿ ಹಿರಿಯರೆಂಬುದಾಗಿ ನಾವು ಕೇಳಿಸಿಕೊಳ್ತೇವೆ. ಪ್ರೇರೆ ಅಂದ್ರೆ ಆತ್ಮಿಕ ಸ್ಥಿತಿಯಲ್ಲಿ ಕರೆಯಲ್ಪಟ್ಟದ್ದು ದೇವರ ಮಕ್ಕಳೆಂಬುದಾಗಿ ದುರಿದನ್ನು ಪಡೆದುಕೊಂಡಂತ ನಾವುಗಳು, ನೀತಿವಂತರ ಎಂಬಸನ್ನು ಪಡೆದುಕೊಂಡಂತ ನಾವುಗಳು, ದೈವ ಜನರೆಂಬುದಾಗಿ ಕರೆಯಲ್ಪಟ್ಟದ ಸಭೆಯಲ್ಲಿರುವಂತ ನಾವು, ಒಬ್ಬ ಮಂತ್ರಿ ಆದವನು ಪ್ರಧಾನಮಂತ್ರಿ ಆದಾಗಂದ್ರೆ ಅಭಿವೃದ್ಧಿ ಹೊಂದುವಂಥದ್ದು. ಯಾಕೆಂದ್ರೆ ಸೊಲೊಮೋನ್ ಹೇಳ್ತಾನೆ ಪ್ರಸಂಗಿ ಗ್ರಂಥದಲ್ಲಿ ನಮಗೆ ತಿಳಿದಂತ ಒಂದು ವಾಕ್ಯವೇ. ಪ್ರಸಂಗಿ ಗ್ರಂಥದ 2:9 ವಾಕ್ಯ ನಾವು ಗಮನಿಸುವಾಗ, ಪ್ರಸಂಗಿ ಗ್ರಂಥದ 2:9 ವಾಕ್ಯದಲ್ಲಿ ನಾವು ನೋಡಿಕೊಳ್ಳುವುದಾದರೆ ಅಲ್ಲಿ ನೋಡ್ತೇವೆ, ಹೀಗೆ ಯೆರೂಸಲೇಮಿನಲ್ಲಿ ಹಿಂದೆ ಇದ್ದವರೆಲ್ಲರಿಗಿಂತಲೂ ಹೆಚ್ಚು ಅಭಿವೃದ್ಧಿ ಹೊಂದಿ ದೊಡ್ಡವನಾದನು, ಇದಲ್ಲದೆ ನನ್ನ ಜ್ಞಾನವು ನನ್ನಲ್ಲಿ ನೆಲೆಯಾಗಿತ್ತು ಎಂಬುದಾಗಿ ನೋಡ್ತೇವೆ. ಹಾಗಾದರೆ ಈ ಒಂದು ಸೊಲೊಮೋನನು ಆಸ್ತಿಯಲ್ಲಿ ಇಲ್ಲಿ ನೋಡ್ತಾ ಇದ್ದೇವೆ, ಯಾರಿಗಿಂತ ಹಿಂದೆ ಯೆರೂಸಲೇಮಿನ ಹಿಂದೆ ಇದ್ದವರೆಲ್ಲರಿಗಿಂತಲೂ ಈ ಗ್ರಂಥವನ್ನು ಓದುವಾಗ ಅವನ ಆಸ್ತಿಯು ಮೇಲ್ಗಡೆ ಗಮನಿಸ್ತೇವೆ, ಉಪಪತ್ನಿಯರನ್ನು ಸಂಪಾದಿಸಿಕೊಂಡು ಎಂಬುದಾಗಿ, ಇದರ ಜೊತೆಯಲ್ಲಿ ನನ್ನ ಜ್ಞಾನವು ನನ್ನಲ್ಲಿ ನೆಲೆಯಾಗಿತ್ತು, ದೇವರಿಂದ ಜ್ಞಾನ ವಿವೇಕಗಳನ್ನು ಪಡೆದುಕೊಂಡು ಆಧ್ಯಾತ್ಮಿಕ ಜೀವನದಲ್ಲಿ ಬೆಳೆದಂತ ಸೊಲೊಮೋನನು ಅದರಲ್ಲಿ ಅವನು ಅಭಿವೃದ್ಧಿ ಹೊಂದಿದ್ದಾನೆ ಎಂಬುದಾಗಿ ನೋಡ್ತೇವೆ. ಅಭಿವೃದ್ಧಿ ಹೊಂದಿ ದೊಡ್ಡವನಾದನು, ಅಭಿವೃದ್ಧಿ ಹೊಂದೊಂದು ವಿಷಯಗಳು. ಹಾಗಾದ್ರೆ ಈ ಅಭಿವೃದ್ಧಿ ಹೊಂದಬೇಕಾದ್ರೆ ನಾವೇನನ್ನ ಕೈಗೊಳ್ಳಬೇಕು? ಆತ್ಮಿಕವಾಗಿ ಅಭಿವೃದ್ಧಿ ಹೊಂದಕ್ಕೋಸ್ಕರವಾಗಿ ಧರ್ಮೋಪದೇಶಕಾಂಡದ 29 ನಾವು ಗಮನಿಸುವಾಗ 9 ಧರ್ಮೋಪದೇಶಕಾಂಡದ ಹಳೆ ಒಡಂಬರಕ್ಕೆ 29:9 ಹೀಗೆ ಇರುತ್ತದೆ. ನಾವು ಧರ್ಮೋಪದೇಶ ಕಾಂಡಕ್ಕೆ ನಾವು ಬರುವಾಗ 29:9 ಓದಿಕೊಳ್ಳೋಣ. ಇಲ್ಲಿ ಬರೆಯಲ್ಪಟ್ಟಂತ ವಾಕ್ಯ, ಈ ಸಂಗತಿಗಳನ್ನೆಲ್ಲ ನೀವು ಜ್ಞಾಪಕ ಮಾಡಿಕೊಂಡು ಈ ನಿಬಂಧನ ವಾಕ್ಯಗಳನ್ನು ಅನುಸರಿಸಿ ನಡೆಯಬೇಕು. ಆಗ ನೀವು ನಡೆಸುವ ಎಲ್ಲ ಕೆಲಸಗಳಲ್ಲಿಯೂ ಜಾಣರಾಗಿ ಅಭಿವೃದ್ಧಿ ಹೊಂದುವಿರಿ. ಯಾವುದನ್ನ ಕೈಗೊಳ್ಳಬೇಕು? ಆತ್ಮಿಕ ಅಭಿವೃದ್ಧಿ ಹೊಂದಬೇಕಾದರೆ ನಿಬಂಧನ ವಾಕ್ಯಗಳನ್ನ ನಮ್ಮ ಕೈಗಳಲ್ಲಿ ಕರ್ತನಾದೇಶ ಕ್ರಿಸ್ತನು ಕೊಟ್ಟಂತ ಪರಿಶುದ್ಧವಾದಂತ ಸತ್ಯವೇದವನ್ನ, ಸತ್ಯವೇದದಲ್ಲಿ ಬರೆಯಲ್ಪಟ್ಟಂತ ಅನೇಕ ಶ್ರೇಷ್ಠಕರವಾದ ಆಧ್ಯಾತ್ಮಿಕ ಜೀವನದ ಪಾಠಗಳನ್ನ ಕಲಿಯಬೇಕು, ಕೈಗೊಳ್ಳಬೇಕೆಂಬುದಾಗಿ ನೋಡ್ತಾ ಇದ್ದೇವೆ. ಪ್ರೇರೆ ನಿಬಂಧನ ವಾಕ್ಯಗಳನ್ನು ಅನುಸರಿಸಿ ನಡೆಯಬೇಕು, ಆಗ ಜಾಣರಾಗಿ ಎಂಬುದಾಗಿ ನೋಡ್ತದೆ ಅಭಿವೃದ್ಧಿ ಹೊಂದುವಿರಿ. ಹಾಗಾದರೆ ಗಾಯನು ಈ ವಿಷಯಗಳಲ್ಲಿ ಕೇಳಿಸಿಕೊಂಡವನಾಗಿ. ಮತ್ತು 4:6 ವಾಕ್ಯ ಹೇಳುತ್ತೆ, ಧರ್ಮೋಪದೇಶಕಾಂಡ, ಇವುಗಳನ್ನ ಕೈಕೊಂಡು ಅನುಸರಿಸಿರಿ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಪ್ರೇರೆ ಇದನ್ನು ಹೇಳ್ತಾ, ಅನುಸರಿಸಿದರೆ ಅನ್ಯ ಜನಗಳು ನಿಮ್ಮನ್ನು ಜ್ಞಾನಿಗಳು, ವಿವೇಕಿಗಳು ಎಂದು ತಿಳಿಯುವರು. ಅವರು ಈ ಆಜ್ಞೆಗಳ ವಿಷಯದಲ್ಲಿ ವರ್ತಮಾನವನ್ನು ಕೇಳಿ ಈ ದೊಡ್ಡ ಜನಾಂಗವು ಜ್ಞಾನ ವಿವೇಕಗಳ ಜನಾಂಗ ಎಂದು ಮಾತಾಡಿಕೊಳ್ಳುವರೆಂಬುದಾಗಿ ಇಲ್ಲಿ ನೋಡ್ತಾ ಇದ್ದೇವೆ. ಪ್ರೇರೆ ಆಧ್ಯಾತ್ಮಿಕ ಜೀವನದ ಅಭಿವೃದ್ಧಿಯ ಒಂದು ಪಾಠಗಳು. ಯಾಕೆ
ಈ ಒಂದು ಯಹೋವನ ಧರ್ಮಶಾಸ್ತ್ರ ಲೋಪವಿಲ್ಲದ್ದೆಂಬುದಾಗಿ ನಾವು ನೋಡ್ತೇವೆ ಪ್ರಿಯರೇ. ಪರಿಶುದ್ಧವಾಗಿರುವಂತಹ ಒಂದು ಗ್ರಂಥ. ಆದ್ದರಿಂದ ಪ್ರಿಯರೇ, ಇದು ಅಭಿವೃದ್ಧಿ ಹೊಂದುವುದಕ್ಕೆ ಶ್ರೇಷ್ಠವಾದಂಥ ಒಂದು ನಿಬಂಧನ ವಾಕ್ಯಗಳು. ಸತ್ಯಗ್ರಂಥ ಇದನ್ನು ಕೈಕೊಂಡು ನಡೆಯಲ್ಪಟ್ಟಂತ ತನ್ನ ದಾವೀದನ ಮೊದಲನಡತೆಯನ್ನ ಅನುಸರಿಸಿದಂತ ಯಹೋವನು ಕೊಟ್ಟನು. ಮತ್ತೆ ಇಲ್ಲಿ ನೋಡುವಂತ ಮತ್ತೊಬ್ಬ ಯಹೋವನು ಕೊಟ್ಟನು, ಅವನು ಮಂತ್ರಿಯಾಗಿದ್ದನು, ಪ್ರಧಾನಮಂತ್ರಿ ಆದನು. ಅನೇಕ ವಿಷಯಗಳನ್ನ ನಾವು ಗಮನಿಸ್ತಾ ಇದ್ದೇವೆ. ಒಬ್ಬ ವಿಶ್ವಾಸಿಯ ಆಧ್ಯಾತ್ಮಿಕ ಜೀವನದ ಒಂದು ಪಾಠಗಳು ನಾವು ಹೊಂದಬೇಕಾದ್ರೆ ಏನಬೇಕೆಂಬುದಾಗಿ ಅನೇಕ ವಿಷಯಗಳುಂಟು. ಯಹೋವನ ಭಯವೇ ತಿಳುವಳಿಕೆಗೆ ಮೂಲ ಎಂಬುದಾಗಿ ನೋಡ್ತಾ ಇಲ್ಲ ಪ್ರಿಯ. ಆದ್ದರಿಂದ ರಾತ್ರಿ ಕಲಿಯುತ್ತಿರುವಂತಹ ನಾವುಗಳು ನಮ್ಮ ಜೀವಿತ ಕಾಲದಲ್ಲಿ ಅಭಿವೃದ್ಧಿ ಹೊಂದುವುದಕ್ಕೆ ಯಹೋಶುಭಟನು ದೇವರನ್ನ ಆಶ್ರಯಿಸಿಕೊಂಡನು, ಪ್ರಾರ್ಥನೆ ಮಾಡುವಂತ ಗುಣಾವತನಲ್ಲಿತ್ತು, ಅಡ್ಡಬಿದ್ದು ಸಾಷ್ಟಾಂಗ ನಮಸ್ಕಾರ ಮಾಡುವಂದ್ರೆ ಆರಾಧನೆ ಮಾಡುವಂತನಾಗಿದ್ದನು. ತಾನು ಆರಾಧಿಸಲ್ಪಡುವಂತ ದೇವರಿಗೆ ಹೇಗೆ ವಿಧೇಯರಾಗಬೇಕು, ಹೇಗೆ ಆತನನ್ನು ಘನಪಡಿಸಬೇಕು, ಆತನು ಯಾರಾಗಿದ್ದನೆಂಬುದಾಗಿ ಪ್ರಜೆಗಳಿಗೆ ತಿಳಿಸುವಂತವನು, ಎಚ್ಚರಿಸುವಂತವನು, ಕಲಿಸಿಕೊಡುವಂತವನು, ಮಾದರಿಯಾಗಿ ಅವರನ್ನ ಆರಾಧನೆಗೆ ದೇವರು ಮಾಡಿದ ಉಪಕಾರಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಬೇಕು, ಪರಿಶುದ್ಧತ್ವ ಎಂಬ ಭೂಷಣದೊಡನೆ ಅದನ ಸನ್ನಿಧಿಗೆ ಬರಬೇಕೆಂಬಂತ ಸಂದೇಶವನ್ನ ಸಾರುವವನಾಗಿಯೂ ಅಥವಾ ತಿಳಿಸುವವನಾಗಿಯೂ ಕಲಿಸುವವನಾಗಿದ್ದಂತ ಯಹೋಶುಭಟನು. ಪ್ರಿಯರೆ, ಆಧ್ಯಾತ್ಮಿಕ ಜೀವನದ ಅಭಿವೃದ್ಧಿಯ ಒಂದು ಲಕ್ಷಣಗಳು. ಅದು ಮಾತ್ರವಲ್ಲ, ಎಲ್ಲಿ ಆರಾಧನೆ ಮಾಡಬೇಕೆಂಬುದಾಗಿ ನೋಡುವಾಗ ಬೆರಕ ಎಂಬುದಾಗಿ ನೋಡುತ್ತವೆ. ಒಂದು ಸ್ಥಳದಲ್ಲಿ ನಿರ್ದಿಷ್ಟವಾದಂತಹ ಒಂದು ಸ್ಥಳ, ಸ್ತುತಿ ಮಾಡೋದಕ್ಕೋಸ್ಕರವಾಗಿ ಕೂಡಿ ಬರೋದಕ್ಕೋಸ್ಕರವಾಗಿರುವಂತಹ ಗುಂಪು, ಹಾಗಾದ್ರೆ ಒಂದು ಸಭೆಯನ್ನ ಅಲ್ಲಿ ಗಮನಿಸ್ತಾ ಇದ್ದೇವೆ ಪ್ರಿಯರೇ. ಸಭೆ ಸಹವಾಸ ನ್ಯೂನತೆಯಲ್ಲಿ ಬೆಳೆಯಬೇಕೆಂಬಂತ ವಿಷಯಗಳನ್ನ ಇಲ್ಲಿ ನಾವು ಗಮನಿಸ್ತಾ ಇದ್ದೇವೆ. ಮತ್ತು ನಾವು ಗಮನಿಸುವಾಗ ಅನೇಕ ವಿಷಯಗಳಂತೂ ಈ ಮತ್ತೊಂದು ವಾಕ್ಯವನ್ನು ನೋಡಿಕೊಳ್ಳೋಣ. ಒಂದು ಪೂರ್ವಕಾಲ ವೃತ್ತಾಂತದ 29ನೇ ಅಧ್ಯಾಯದ 25ನೇ ವಾಕ್ಯ. ಒಂದು ಪೂರ್ವಕಾಲ ವೃತ್ತಾಂತದ 29ನೇ ಅಧ್ಯಾಯದ 25ನೇ ವಾಕ್ಯದಲ್ಲಿ ಮತ್ತೊಂದು ವಾಕ್ಯವನ್ನು ನೋಡಿಕೊಂಡು ನಾವು ನೋಡಿಕೊಳ್ಳೋಣ. 29ನೇ ಅಧ್ಯಾಯದ 25ನೇ ವಾಕ್ಯ ಇಲ್ಲಿ ಹೇಳುತ್ತದೆ, ಯಹೋವನು ಇಸ್ರೇಲರಿಗೆ ಗೊತ್ತಾಗುವಂತೆ ಸೊಲೋಮನನ್ನು ಅಭಿವೃದ್ಧಿಪಡಿಸಿ. ಯಾರು ಅಭಿವೃದ್ಧಿಪಡಿಸಿದ್ದಾರೆ? ಆತನ ಆಜ್ಞೆಗಳನ್ನು ಕೈಕೊಂಡು ನಡೆಯುವ ದೇವರು ಅಭಿವೃದ್ಧಿಪಡಿಸುತ್ತಾನೆ. ಯಹೋವನು ಇಸ್ರೇಲ್ ಎಲ್ಲರಿಗೂ ಗೊತ್ತಾಗುವಂತೆ ಸೊಲೋಮನನ್ನು ಅಭಿವೃದ್ಧಿಪಡಿಸಿ, ಅವನಿಗಿಂತ ಮೊದಲು ಇಸ್ರೇಲ್ ಆಳಿದ ಎಲ್ಲಾ ಅರಸರ ವೈಭವಕ್ಕಿಂತಲೂ ಹೆಚ್ಚಿನ ವೈಭವವನ್ನು ಅವನಿಗೆ ಅನುಗ್ರಹಿಸಿದನೆಂಬುದಾಗಿ ಇಲ್ಲಿ ನೋಡ್ತಾ ಇದ್ದೇವೆ ಪ್ರಿಯರೇ. ಹಾಗಾದ್ರೆ ಮತ್ತೊಂದು ವಾಕ್ಯವನ್ನು ಗಮನಿಸುವಾಗ ಮತ್ತಾಯನ ಸುವಾರ್ತೆ 12ನೇ ಅಧ್ಯಾಯದ 42ನೇ ವಾಕ್ಯಕ್ಕೆ ನಾವು ಬರೋಣ. ಮತ್ತಾಯನ ಸುವಾರ್ತೆ 12ನೇ ಅಧ್ಯಾಯದ 42ನೇ ವಾಕ್ಯವನ್ನು ಗಮನಿಸಿಕೊಳ್ಳುವುದಾದ್ರೆ ಇಲ್ಲಿ ನೋಡ್ತೇವೆ, ದಕ್ಷಿಣ ದೇಶದ ರಾಣಿಯು ನ್ಯಾಯ ವಿಚಾರಣೆಯಲ್ಲಿ ಆ ಸಂತತಿಯವರೊಂದಿಗೆ ಎದ್ದು ನಿಂತಿವರನ್ನು ಅಪರಾಧಿಗಳೆಂದು ಹೇಳುವಳು. ಆಕೆಯು ಸೊಲೋಮನ ಜ್ಞಾನವನ್ನು ತಿಳಿದುಕೊಳ್ಳುವುದಕ್ಕೆ ಭೂಮಿಯ ಕಟ್ಟೆ ಕಡೆಯಿಂದ ಬಂದಳು. ಆದರೆ ಇಲ್ಲಿ ನೋಡೋಣ ಪ್ರಿಯರೇ, ಸೊಲೋಮನಿಗಿಂತಲೂ ಹೆಚ್ಚಿನವನಿದ್ದಾನೆ. ಯಾರು? ಕರ್ತನಾದ ಯೇಸು ಕ್ರಿಸ್ತನು. ಯಹೋಶುಭಟನು ಹೇಗೆ ದಾವೀದನ ಮೊದಲನೇ ನಡತೆ ಎಂಬುದಾಗಿ ಗಮನಿಸುವಾಗ ತನ್ನ ತಂದೆ ಮಾರ್ಗಗಳನ್ನ ಅಲ್ಲದೆ ದೇವರ ದಯಲ್ಲಿ, ಯಾಕೆಂದ್ರೆ ನಾವು ನೋಡುವಂತ ಸೊಲೋಮನಿಗಿಂತ ಹೆಚ್ಚಿನವನಿದ್ದಾನೆ ಎಂಬುದಾಗಿ ಹೇಳುವಂತ ಈ ಒಂದು ವಾಕ್ಯ ಅಥವಾ ಈ ಒಂದು ಸಮಯ ಕರ್ತನಾದ ಯೇಸು ಕ್ರಿಸ್ತನ ಕುರಿತು ಹೇಳುವುದನ್ನು ಗಮನಿಸ್ತೇವೆ ಪ್ರಿಯರೇ. ಆದ್ರೆ ಯೇಸು ಕ್ರಿಸ್ತನ ವಿಷಯವಾಗಿ ನೋಡುವುದಾದ್ರೆ ಲೂಕನ ಸುವಾರ್ತೆ 2ನೇ ಅಧ್ಯಾಯದ 52ನೇ ವಾಕ್ಯ ಇಲ್ಲಿ ನೋಡ್ತೇವೆ, ಯೇಸು ಜ್ಞಾನದಲ್ಲಿಯೂ ದೇಹದಲ್ಲಿಯೂ ವೃದ್ಧಿ ಆಗುತ್ತಾ ಬಂದನು, ಅಂದ್ರೆ ಅಭಿವೃದ್ಧಿ ಆಗುತ್ತಾ ಬಂದನು. ದೇವರ ದಯ ಮತ್ತು ಮನುಷ್ಯರ ದಯೆಯು ಅತನ ಮೇಲೆ ಹೆಚ್ಚಾಗುತ್ತಾ ಹೆಚ್ಚಾಗುತ್ತಾ ಬಂತು ಎಂಬುದಾಗಿ ಇಲ್ಲಿ ನಾವು ಗಮನಿಸ್ತಾ ಇದ್ದೇವೆ ಪ್ರಿಯ. ನಾವು ತಿಳಿದುಕೊಂಡಂತ ವಿಷಯಗಳೇ ಹಾಗೆ ಸ್ನಾನಿಕನಾದ ಯೋಹಾನನು ಇದೇ 1ನೇ ಅಧ್ಯಾಯದ 80ನೇ ವಾಕ್ಯಕ್ಕೆ ಹೋಗುವಾಗ ಆತನು ಸಹ ಆ ಬಾಲಕನು ಬೆಳೆದು ಆತ್ಮದಲ್ಲಿ ಬಲವುಳ್ಳವನಾದನು ಮತ್ತು ಇಸ್ರೇಲ್ ಜನರಿಗೆ ತನ್ನ ತೋರ್ಪಡಿಸಿಕೊಳ್ಳುವ ದಿನದವರೆಗೂ ಅರಣ್ಯ ಪ್ರದೇಶಗಳಲ್ಲಿದ್ದನೆ ಎಂಬುದಾಗಿ ನಾವು ನೋಡ್ತೇವೆ ಪ್ರೇರೆ. ಆಧ್ಯಾತ್ಮಿಕ ಜೀವನದ ಒಂದು ಬೆಳವಣಿಗೆಯನ್ನು ಕುರಿತು ನಾವು ಕಲಿತುಕೊಳ್ಳುವಾಗ, ಹಾಗಾದ್ರೆ ಈ ರಾತ್ರಿ ನಾವು ಕಲಿಯುವಂಥದ್ದು ಗಾಯನು ಆತ್ಮವಿಷಯದಲ್ಲಿ ಅವನು ಅಭಿವೃದ್ಧಿ ಆಗಿದ್ದಾನೆ. ಯೋಹಾನ್ ಹೇಳ್ತದೆ, ನೀನು ಆತ್ಮವಿಷಯದಲ್ಲಿ ಅಭಿವೃದ್ಧಿ ಹೊಂದಿರೋ ಪ್ರಕಾರ, ಹಾಗಾದ್ರೆ ಆತ್ಮವಿಷಯದಲ್ಲಿ ಅಭಿವೃದ್ಧಿ ಹೊಂದಿರುವಂತಹ ಒಂದು ಗುಣಗಳೇನೆಂಬುದಾಗಿ ಯಹೋಶು ಕೂಡ ನೋಡುವಾಗ ದೇವರನ್ನ ಆಶ್ರಯಿಸಿಕೊಳ್ಳುವಂಥದ್ದು, ಪ್ರಾರ್ಥನೆಯ ಜೀವಿತ, ಸತ್ಯವನ್ನು ತಿಳಿದುಕೊಳ್ಳುವಂಥದ್ದು, ತಿಳಿದುಕೊಂಡ ಸತ್ಯವನ್ನು ಮತ್ತೊಬ್ಬರಿಗೆ ತಿಳಿಸುವಂಥದ್ದು, ಆರಾಧನೆ ಸಿದ್ಧ ಮಾಡುವಂಥದ್ದು, ಆರಾಧನೆ ಮಾಡುವಂಥದ್ದು, ದೇವರ ಒಂದು ನಿರ್ದಿಷ್ಟವಾದ ಸ್ಥಳದಲ್ಲಿ ಕೂಡಿ ದೇವರನ್ನ ಆರಾಧನೆ ಮಾಡುವುದಕ್ಕೆ
ಪರಿಶುದ್ಧತೆ ಭೂಷಣದೊಡನೆ ರಕ್ಷಣೆ ಎಂಬ ವಸ್ತ್ರ, ನೀತಿ ಎಂಬ ವಸ್ತ್ರ ಧರಿಸಿಕೊಂಡವರಾಗಿ ಆತನ ಸನ್ನಿಗೆ ಹೋಗುವಂತದ್ದಾಗಿದೆ. ಪ್ರೇರೆ ಇಲ್ಲಿ ಐದು ವಿಷಯಗಳನ್ನು ನೋಡ್ತಾ ಇದ್ದೇವೆ. ಲೂಕನ ಬರೆದ ಸುವಾರ್ತೆ 2:40 ಬೆಳೆದು ಎಂಬುದಾಗಿ ನೋಡ್ತಾ ಇದ್ದೇವೆ. ಪ್ರೇರೆ ಲೂಕನ ಬರೆದ ಸುವಾರ್ತೆ 2:52 ವೃದ್ಧಿಯಾಗುತ್ತಾ ಬಂದನು ಎಂಬುದಾಗಿ ನೋಡ್ತೇವೆ. ಬೆಳೆದು ವೃದ್ಧಿಯಾಗುತ್ತಾ ಮತ್ತು ಅಲವಡ ಮಡಿಕೆ 1 2 ನಮಗೆಲ್ಲ ತಿಳಿದಂತ ವಿಷಯಗಳು. ಸಮುವೇಲನು ಬೆಳವಣಿಗೆ ಆದನೆಂಬುದಾಗಿ ನೋಡ್ತೇವೆ. ಹಾಗಾದ್ರೆ ಬೆಳೆದು ವೃದ್ಧಿಯಾದಂಥವರು ಆಧ್ಯಾತ್ಮಿಕ ಜೀವನದಲ್ಲಿ ಆತ್ಮ ಫಲಗಳಲ್ಲಿ ಆತ್ಮೀಯವಾಗಿ ಅಭಿವೃದ್ಧಿ ಹೊಂದಿದಂಥವರು ಅವರೇನ್ ಮಾಡಬೇಕೆಂಬುದಾಗಿ ನೋಡುವಾಗ ಕೊಲೆಸ್ಸರು ಬರೆದ ಪತ್ರಿಕೆ, ಭಕ್ತದ ಪೌಲನು ಕೊಲೆಸ್ಸರು ಬರೆದ ಪತ್ರಿಕೆ 1:6 ನಾವು ಗಮನಿಸ್ತೇವೆ. ಏನ್ ಮಾಡಬೇಕು? ಆತ್ಮಿಕವಾಗಿ ಅಭಿವೃದ್ಧಿ ಹೊಂದಿದಂಥವರು ನೀವು ದೇವರ ಕೃಪೆಯನ್ನು ಕುರಿತು ಸತ್ಯಾರ್ಥವನ್ನು ಕೇಳಿ ತಿಳಿಕೊಂಡ ದಿವಸದಿಂದ ಆ ಸುವಾರ್ತೆ ನಿಮ್ಮಲ್ಲಿ ಫಲ ಕೊಟ್ಟು ವೃದ್ಧಿಯಾಗುತ್ತಾ ಬಂದ ಪ್ರಕಾರ ಎಂಬುದಾಗಿ ನೋಡ್ತಾ ಇದ್ದಾರೆ. ಆತ್ಮಿಕ ಬೆಳವಣಿಗೆ ಫಲ ಕೊಡುವಂಥದ್ದಾಗಿದೆ. ನಾವು ಬೆಳೆಯಬೇಕು, ಆಧ್ಯಾತ್ಮಿಕವಾಗಿ ಬೆಳೆಯಬೇಕು, ಅಭಿವೃದ್ಧಿ ಆಗಬೇಕು. ಅಭಿವೃದ್ಧಿ ಆದಂತ ನಾವುಗಳು ಫಲ ಕೊಡುವಂತವರಾಗಿರಬೇಕು. ಅದಕ್ಕಾಗಿ ಕರ್ತನಾದ ಯೇಸು ಕ್ರಿಸ್ತನು ಹೇಳಿದಂತ ಶ್ರೇಷ್ಠವಾದ ಮಾತು ಯೋಹಾನ ಸುವಾರ್ತೆ 15:16 ನಮಗೆ ಕಂಠಪಾಠವಾಗಿರುವಂಥದ್ದು. ನೀವು ನನ್ನನ್ನು ಆರಿಸಿ ತೆಗೆದುಕೊಂಡಿಲ್ಲ, ನಾನು ನಿಮ್ಮನ್ನು ಆರಿಸಿ ತೆಗೆದುಕೊಂಡಿದ್ದೇನೆ, ಆರಿಸಿ ತೆಗೆದುಕೊಂಡೆನು. ನೀವು ಹೊರಟು ಹೋಗಿ ಫಲ ಕೊಡುವರಾಗಬೇಕಂತಲೂ ನೀವು ಕೊಡುವ ಫಲವು ನಿಲ್ಲುವಂತದ್ದಾಗಬೇಕೆಂದು ನಿಮ್ಮನ್ನು ನೇಮಿಸಿದ್ದಾನೆ ಎಂಬುದಾಗಿ ನೋಡ್ತೇನೆ. ಪ್ರೇರೆ ನೇಮಿಸಿದ್ದೇನೆ ಎಂಬುದಾಗಿ. ಹಾಗಾದ್ರೆ ಗಾಯನು ಆತ್ಮಿಕವಾಗಿ ಬೆಳವಣಿಗೆಯಾದಂತ ಗಾಯನಲ್ಲಿರುವಂತಹ ಒಂದು ವಿಷಯಗಳು ಅಲ್ಲಿ ನೋಡ್ತಾ ಇದ್ದೇವೆ. ಸತ್ಯವನ್ನು ತಿಳಿದಂಥವನು, ಸತ್ಯಕ್ಕಾಗಿ ಹೋರಾಟ ಮಾಡುವಂಥವನು, ಸತ್ಯವನ್ನು ಪ್ರೀತಿಸುವಂಥವನು, ಕ್ರೈಸ್ತನ ಹೆಸರಲ್ಲಿ ಬಂದಂಥವರಿಗೆ ಸತ್ಕಾರ ಮಾಡುವಂತ ಗಾಯನು. ಈ ಸತ್ಕಾರ ಮಾಡುವ ಜೀವಿತ ದೇವರನ್ನು ಆಶ್ರಯಿಸಿಕೊಳ್ಳುವಂಥದ್ದು. ಬಲಹೀನಾಗಿದ್ದಾನೆ, ಕಾಯಿಲೆಯಲ್ಲಿ ಬಿದ್ದಿದ್ದಾನೆ. ಯಾಕಂದ್ರೆ ವಾಕ್ಯ ಕೆಳಗಡೆ ಹೇಳ್ತಾ ಇದ್ದೇನೆ, ಯೋಹಾನ ಹೇಳುವಂಥದ್ದು ಎಲ್ಲಾ ವಿಷಯಗಳಲ್ಲಿ ಅಭಿವೃದ್ಧಿ ಹೊಂದಿ ಸುಕ್ಷೇಮವಾಗಿರಬೇಕಂದ್ರೆ ಕ್ಷೇಮವಿಲ್ಲದವನಾಗಿದ್ದಾನೆ. ಅನೇಕ ವಿಷಯಗಳಲ್ಲಿ ಬಲಹೀನಾಗಿದ್ದೇನೆ. ಪ್ರೇರೆ ಈ ದಿನ ದೇವ ಜನರಾಗಿ ಕರೆಯಲ್ಪಟ್ಟಂತ ನಾವುಗಳು ಆತ್ಮಿಕವಾಗಿ ಅನೇಕ ವಿಷಯಗಳನ್ನು ಅಭಿವೃದ್ಧಿ ಹೊಂದಿದ್ದೇವೆ, ಆತ್ಮಿಕ ಪಾಠಗಳನ್ನ ಕಲಿತಿದ್ದೇವೆ. ಒಂದು ವೇಳೆ ಗಾಯನಾಗೆ ಕ್ಷೇಮವಿಲ್ಲದೆ ಈಗಾಗಲೇ ಅನೇಕ ಭಕ್ತರುಗಳನ್ನ ಈ ಒಂದು ಪ್ರಾರಂಭದಲ್ಲಿ ನಾವು ಕೇಳಿಸಿಕೊಳ್ತಾ ಇದ್ದೆವು. ಆ ಬೆಂಗಳೂರಿನಲ್ಲಿ ಸೇವೆ ಮಾಡ್ತಿರುವಂತಹ ಸಹೋದರ ಸಲೋಮನ ಎಂಬುದಾಗಿ ಉತ್ತಮವಾದ ರೀತಿಯಲ್ಲಿ ತಬಲ ಬಾರಿಸುವಂತವರು ಪ್ರಿಯರು. ಈಗ ಅವರು ಅನಾರೋಗ್ಯದಲ್ಲಿದ್ದಾರೆ, ಬಲಹೀನರಾಗಿದ್ದಾರೆ. ಅವರನ್ನು ಕುರಿತು ನಾವು ತಿಳಿದುಕೊಳ್ಳುವಾಗ ತಮಗಿರುವಂತಹ ಒಂದು ಸಾಕ್ಷ್ಯ ಜೀವಿತ, ಅದು ತಿರುಪತಿಯಲ್ಲಿ ಒಂದು ಪೂಜಾರಿ ಕುಟುಂಬದಲ್ಲಿ ಆ ಹಿನ್ನೆಲೆ ಇದ್ದಂಥವರವರು ಅನೇಕ ವರ್ಷಗಳಲ್ಲಿ ಅವರು ಸೇವೆಯನ್ನು ಮಾಡುತ್ತ ಕುಟುಂಬದಲ್ಲಿ ಧನಪತ್ನಿಯನ್ನು ಮಕ್ಕಳನ್ನು ದೇವರಸನ್ನ ತರೋದಕ್ಕೋಸ್ಕರವಾಗಿ ಪ್ರಯಾಸಪಟ್ಟಂಥವರು. ಇವರು ಬಲಹೀನರಾಗಿದ್ದಾರೆ. ಆತ್ಮಿಕವಾಗಿ ಬೆಳವಣಿಗೆ ದೇವರ ಸನ್ನಿಧಿಯಲ್ಲಿ ವಾಕ್ಯ ಹೇಳುವಂಥದ್ದು, ಹಾಡನಾಡುವಂಥದ್ದು, ಅವ್ರಿಗೆ ಕೊಟ್ಟಂತ ದರ ತಬಲ ಬಾರಿಸುವಂಥದ್ದು. ಈಗ ಗಾಯನ ಬಗ್ಗೆ ನಾವು ಕೇಳಿಸಿಕೊಳ್ಳುವಾಗ ಗಾಯನು ಆತ್ಮಿಕ ಅಭಿವೃದ್ಧಿ ಹೊಂದಿದ್ದಾನೆ, ಆದ್ರೆ ಎಲ್ಲಾ ವಿಷಯಗಳಲ್ಲಿ. ಹಾಗಾದ್ರೆ ಪ್ರೇರೆ ಸಭಾ ಸೇವಕರು, ಸಭೆಯರು, ನಮ್ಮ ಸಭೆಯಲ್ಲಿ ಯಾರು ಯಾವ ರೀತಿ ಇದ್ದಾರೆ ಎಂಬುದಾಗಿ ಯಾಕೆ ಹೇಳ್ತಂದ್ರೆ ಇಲ್ಲಿ ಹೇಳುವಂತ ಒಂದು ಮಾತು, ಸುಕ್ಷೇಮವಾಗಿರಬೇಕೆಂದು ಪ್ರಾರ್ಥಿಸುತ್ತೇನೆ. ಪ್ರಾರ್ಥನೆ ಮಾಡುವಂಥದ್ದು ಆತ್ಮಿಕ ಬೆಳವಣಿಗೆ, ಅವರು ವೃದ್ಧಿಯಾಗಲು, ಬೆಳೆಯಲು, ಅವರು ಫಲ ಕೊಡಲು, ಆಧ್ಯಾತ್ಮಿಕವಾಗಿ ಬೆಳೆದಕ್ಕೋಸ್ಕರವಾಗಿ ಮತ್ತು ಎಲ್ಲಾ ವಿಷಯಗಳಲ್ಲಿ ಬೆಳೆದಕ್ಕೋಸ್ಕರವಾಗಿ ಸಹಕಾರ ಮಾಡುವವರಾಗಿರಬೇಕು. ಪ್ರೇರೆ ಆತ್ಮಿಕವಾಗಿ ಬೆಳವಣಿಗೆಯಾಗಿರ್ತಾರೆ. ಅನೇಕ ಕಷ್ಟ ಸಂಕಟಗಳಲ್ಲಿರುವಾಗ ಅವನ್ನು ಆಧರಿಸುವಂಥದ್ದು, ಅವರಿಗೆ ನಮ್ಮ ಒಂದು ಪ್ರೀತಿಯ ಮುಖಾಂತರವಾಗಿ ನಮ್ಮ ಕೈಲಾದಷ್ಟು ಸಹಕರಿಸುವಂಥದ್ದು ನಮ್ಮಲ್ಲಿರಬೇಕೆಂಬುದಾಗಿ ಈ ಸಂಜೆ ವೇಳೆ ನಾವು ಕಲಿತಾ ಇದ್ದೇವೆ. ಪ್ರೇರೆ ಹಾಗಾದ್ರೆ ಯೋಹಾನ ಸುವಾರ್ತೆಗೆ ಆಧ್ಯಾತ್ಮಿಕ ಬೆಳೆದನು, ಹೇಗೆ ಅಭಿವೃದ್ಧಿ ಹೊಂದಿದನು ಸಲೋಮನನು. ಹಾಗಾದ್ರೆ ಸಲೋಮನಿಗಿಂತ ಹೆಚ್ಚುವನಾಗಿರುವ ಕರ್ತನಾದ ಯೇಸು ಕ್ರಿಸ್ತನ ಸಹ ಅದರ ದೇಹದಲ್ಲಿಯೂ ಬೆಳೆದು ಬಲಗೊಂಡು ಎಂಬುದಾಗಿ ನೋಡ್ತೇವೆ. ಕ್ರಿಸ್ತನಲ್ಲಿ ಪ್ರೇರೆ ನಾವು ದೇಹದಲ್ಲಿಯೂ ಆಧ್ಯಾತ್ಮಿಕವಾಗಿ ಬೆಳೆದು ಅಭಿವೃದ್ಧಿ ಆಗಬೇಕು. ಅಭಿವೃದ್ಧಿ ಆದಾಗ ಕರ್ತನ ಯೇಸು ಕ್ರಿಸ್ತನ ಸಂತೋಷ ಪಡುವನಾಗಿದ್ದಾನೆ. ಸುವಾರ್ತೆ ಸಾರಿ ನಮ್ಮನ್ನ ಕರ್ತನ ನಡೆಸಿದಂಥವರು ಮೊದಲನೇದಾಗಿ ನಾವು ಅಭಿವೃದ್ಧಿ ಆಗಬೇಕಾಗಿರುವಂಥದ್ದು ಆತ್ಮಿಕ ಜೀವನದಲ್ಲಿ, ಆಧ್ಯಾತ್ಮಿಕ ಜೀವನದಲ್ಲಿ ಬೆಳೆದು ವೃದ್ಧಿಯಾಗುತ್ತಾ ಬರುವಾಗ ಮೊದಲಿಂಗನಾಗಿರುವ ಯೇಸು ಕ್ರಿಸ್ತನ ಸಂತೋಷ ಪಡುವನಾಗಿದ್ದಾನೆ. ನಮ್ಮನ್ನ ಕ್ರಿಸ್ತ ನಡೆಸುವಂಥವರು ಸಂತೋಷ ಪಡೋರಾಗಿದ್ದಾರೆ. ಸಭೆಯು ಸಂತೋಷ ಪಡುತ್ತದೆ, ಸಮಾಜವು ಕುಟುಂಬವು ಸಂತೋಷ ಪಡುತ್ತದೆ. ಹಾಗೆ ಎಲ್ಲಾ ವಿಷಯಗಳಲ್ಲಿ ಅಭಿವೃದ್ಧಿ ಹೊಂದುವಂತೆ ಅನೇಕ ವಿಷಯಗಳಲ್ಲಿ ಕುಂಠಿತವಾಗಿರುವಂತಹ ನಮ್ಮ ಸ್ನೇಹಿತರಿಗೋಸ್ಕರವಾಗಿ, ಬಂಧುಗಳಿಗೋಸ್ಕರವಾಗಿ, ಸಭೆಯಲ್ಲಿ ದೇವಜನರಾಗಿ ಕರೆಯಲ್ಪಟ್ಟದ್ದು ನಾವೆಲ್ಲರೂ ಪ್ರೇರೆ
ಅದು ವೇಳೆ ಆತ್ಮಿಕವಾದ ಬೆಳವಣಿಗೆ ಇಲ್ಲದೆ ಅನೇಕರಿದ್ದಾರೆ ನಮ್ಮ ಸುತ್ತಮುತ್ತಲು, ಅನೇಕ ನಮ್ಮ ಬಂಧುಗಳಲ್ಲಿ, ಸ್ನೇಹಿತರಲ್ಲಿ ಎಷ್ಟೋ ಜನರು ಅವರ ಆತ್ಮೀಯ ಕಣ್ಣುಗಳು ಅಥವಾ ಆತ್ಮೀಯ ರಕ್ಷಣೆ ಇಲ್ಲದೆ ನಸ್ಯ ನಾಶನಕ್ಕೆ ಹೋಗುವಂತವರಾಗಿದ್ದಾರೆ. ಆತ್ಮಿಕ ಬೆಳವಣಿಗೆ ಇಲ್ಲ, ಕುಟುಂಬದ ಬೆಳವಣಿಗೆ ವೃದ್ಧಿ ಇಲ್ಲದೆ ಎಷ್ಟೋ ಜನ ಭಯಂಕರವಾದ ಈನ ಸ್ಥಿತಿಯಲ್ಲಿದ್ದಂಥವರಿಗೋಸ್ಕರವಾಗಿ ನಾವು ಪ್ರಾರ್ಥನೆ ಮಾಡೋಣ. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಯೋಹಾನನು ಗಾಯನ ಆತ್ಮದ ಅಭಿವೃದ್ಧಿಯಾಗಿದ್ದಾನೆ, ಆತ್ಮಿಕ ಬೆಳವಣಿಗೆ ಇದೆ. ಎಲ್ಲಾ ವಿಷಯಗಳಲ್ಲಿ ಅನಾರೋಗ್ಯ ಸ್ಥಿತಿಯಲ್ಲಿರುವಂತವರಿಗೋಸ್ಕರವಾಗಿ ಹೇಗೆ ಪ್ರಾರ್ಥನೆ ಮಾಡುತ್ತಿದ್ದಾನೋ. ಈಗ ನಮ್ಮ ಮುಂದೆ ಅನೇಕ ಭಕ್ತರುಗಳು ಬೆಳವಣಿಗೆ ಇಲ್ಲದೆ ನಾವು ನೋಡ್ತಾ ಇದ್ದೇವೆ ಪ್ರೇಯರ್, ಅನೇಕ ಕಡೆ ಸಭೆಗಳು ನಡೀತಾ ಇದ್ದೇವೆ, ಸ್ವಂತ ಸಭಾ ಕಟ್ಟಡಗಳಿಲ್ಲ, ಮನೆಗಳಲ್ಲಿ ಆರಾಧನೆ ಮಾಡುವಂಥದ್ದು. ಎಲ್ಲಾ ವಿಷಯಗಳಲ್ಲಿ ಬೆಳವಣಿಗೆ ಆಗಬೇಕು. ಆಧ್ಯಾತ್ಮಿಕವಾಗಿ ಒಳ್ಳೆ ದೇವಜನರಿದ್ದಾರೆ, ಆದರೆ ಅವರೆಲ್ಲರೂ ಕೂಡಿ ಬರೋದಕ್ಕೆ ನಾವು ಕೇಳಿಸಿಕೊಳ್ತೇವೆ. ಒಂದೊಂದು ವಾರ ಒಂದೊಂದು ಕಡೆ ರೆಂಟ್ ಬಾಡಿಗೆ ತಗೊಂಡು ಓಡಾಡುವಂತ ಸಭೆಗಳನ್ನು ನೋಡ್ತಾ ಇದ್ದೇವೆ ಪ್ರೇಯರ್. ವ್ಯಕ್ತಿತ್ವವಾಗಿ ಅಭಿವೃದ್ಧಿ, ಎಲ್ಲ ವಿಷಯಗಳ ಅಭಿವೃದ್ಧಿ ಒಂದಕ್ಕೋಸ್ಕರವಾಗಿ ಪ್ರಾರ್ಥನೆ ಮಾಡೋಣ. ಸಭೆಗಳು ಎಲ್ಲಾ ವಿಷಯಗಳಲ್ಲಿ ಅಭಿವೃದ್ಧಿ ಒಂದಕ್ಕೋಸ್ಕರವಾಗಿ ವ್ಯವಹಾರನಾಗಿ ನಾವು ಪ್ರಾರ್ಥನೆ ಮಾಡೋಣ. ಪರಲೋಕ ರಾಜ್ಯನ ಕಟ್ಟುವುದಕ್ಕೋಸ್ಕರವಾಗಿ ಭೂಲೋಕದಲ್ಲಿ ದೇವಜನರಾಗಿ ಕರೆಯಲ್ಪಟ್ಟ ನಾವೆಲ್ಲರೂ ಪ್ರಾರ್ಥನೆಯ ಆತ್ಮನಿಂದ ಯಹೋಸ್ವಪಡನಾಗಿ ದೇವರನ್ನು ಆಶ್ರಯಿಸಿಕೊಳ್ಳುವಂಥವರು, ಪ್ರಾರ್ಥನೆ ಮಾಡುವಂಥವರು, ಆರಾಧಿಸಲ್ಪಡುವಂಥವರು, ಅನೇಕರಿಗೆ ಆರಾಧನೆ ಸತ್ಯಗಳನ್ನು ದೇವರ ಸನ್ನಿಗೆ ಹೇಗೆ ಬರಬೇಕು, ಪರಿಶುದ್ಧತೆ ಭೂಷಣದೊಡನೆ ಬರೋದಕ್ಕೋಸ್ಕರವಾಗಿ ತಿಳಿಸೋಣ, ಎಚ್ಚರಿಸೋಣ. ದೇವರ ಎಲ್ಲಿ ಆರಾಧನೆ ಮಾಡಬೇಕು ಆ ಒಂದು ಸ್ಥಳದ ಒಂದು ಸಭೆ, ಸಭೆಯ ಒಂದು ಸಹವಾಸ, ಸಭೆಯ ಕ್ರಮ, ಅದನ್ನು ತಿಳಿಸಿ ಅನೇಕರನ್ನು ದೇವರ ಬಳಿಗೆ ನಡೆಸೋಣ. ಅನೇಕರಿಗೋಸ್ಕರವಾಗಿ ಪ್ರಾರ್ಥನೆ ಮಾಡೋಣ. ಹಾಗೆ ನಾವು ಸಹ ಆತ್ಮಿಕವಾಗಿ ಬೆಳವಣಿಗೆ ಹೊಂದುವುದಕ್ಕೂ ಎಲ್ಲ ವಿಷಯಗಳಲ್ಲಿ ಅಭಿವೃದ್ಧಿ ಒಂದಕ್ಕೋಸ್ಕರವಾಗಿ ಒಬ್ಬರಿಗೋಸ್ಕರ ಒಬ್ಬರು ಪ್ರಾರ್ಥನೆ ಮಾಡುತ್ತಾ ಕ್ರಿಸ್ತನ ಬೆಳೆಯೋಣ. ಕರ್ತನ ಕೃಪೆ ನಿಮ್ಮ ಸಂಗಡದಲ್ಲಿ. ದೇವರು ತಾನೇ ಒಂದು ಚಿಕ್ಕ ಸಂದೇಶವನ್ನ ಆಶೀರ್ವದಿಸಲಿ.